ಈ ದಿನ ನಾನು ಮಾತನಾಡುವಂತ ದೈವಿಕ ಸಂದೇಶ ಕಮ್ಯುನಿಕೇಶನ್. ಕಮ್ಯುನಿಕೇಶನ್ ಸರಿಯಾಗಿರಬೇಕು. ನಿನ್ನ ಸಂಪರ್ಕ ಮಾತ್ರವಲ್ಲದೆ ನಿನ್ನ ಸಂಭಾಷಣೆಗಳು ಸರಿಯಾದ ರೀತಿಯಲ್ಲಿ ಇದ್ರೆ ನೀ ಜೀವಿತ ಸರಿಯಾಗಿರ್ತದೆ. ಎಷ್ಟೋ ಜನರ ಕಮ್ಯುನಿಕೇಶನ್ ಸರಿಯಾಗಿದೆ ಇರುವುದರಿಂದ ಸಮಾಜದಲ್ಲಿ ಅವರ ಜೀವಿತಗಳು ನಷ್ಟಕರವಾಗಿದೆ. ನಿನ್ನ ಕಮ್ಯುನಿಕೇಶನ್ ಜನರ ಜೊತೆ ಮತ್ತೆ ದೇವರ ಜೊತೆ ನಿನ್ನ ಕಮ್ಯುನಿಕೇಶನ್ ಸರಿ ಇರಬೇಕು. ದೇವರೊಂದಿಗೆ ಮತ್ತೆ ಮನುಷ್ಯರೊಂದಿಗೆ ನಿನ್ನ ಸಂಬಂಧ ಸರಿ ಇರಬೇಕು. ನಿನ್ನ ಸಂಪರ್ಕ ಸರಿ ಇರಬೇಕು. ನಿನ್ನ ಸಂಭಾಷಣೆ ಸರಿ ಇರಬೇಕು. ಸರಿಯಿಂದೇ ಇರುವಾಗ ಅನೇಕ ಸಮಸ್ಯೆಗಳನ್ನ ಅನುಭವಿಸುತ್ತೇವೆ. ನಿನ್ನ ಕಮ್ಯುನಿಕೇಶನ್ ಸರಿಯಾಗಿದ್ದಾಗ ನಿನ್ನ ಜೀವಿತ ಸರಿಯಾಗಿರ್ತದೆ. ನಿನ್ನ ಕಮ್ಯುನಿಕೇಶನ್ ರಾಂಗ್ ಆಗಿದ್ದಾಗ ನಿನ್ನ ಜೀವಿತನೇ ರಾಂಗ್ ಆಗಿ ಮಾರ್ಪಡ್ತದೆ. ನಿನ್ನ ಜೀವಿತನೇ ಸಮಸ್ಯೆಯಾಗಿ ಮಾರ್ಪಡ್ತದೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಕೊಲೆಸದವರಿಗೆ ಬರೆದ ಪತ್ರಕ್ಕೆ 4:6 ವಚನವನ್ನ ಓದಿಕೊಳ್ಳೋಣ. ನಿಮ್ಮ ಸಂಭಾಷಣೆಯು ಅಂದ್ರೆ ಕನ್ವರ್ಸೇಷನ್, ನಿಮ್ಮ ಕಮ್ಯುನಿಕೇಶನ್ ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿಯೂ ಇರಲಿ. ಹೀಗೆ ನೀವು ಯಾರ್ಯಾರಿಗೆ ಯಾವ್ಯಾವ ರೀತಿಯಲ್ಲಿ ಉತ್ತರ ಹೇಳಬೇಕೋ ಅದನ್ನು ತಿಳಿದುಕೊಳ್ಳುವಿರಿ. ಪ್ರಿಯ ದೇವರು ಮಕ್ಕಳೇ, ನಿಮ್ಮ ಸಂಭಾಷಣೆ ರಸವತ್ತಾಗಿಯೂ ಇಂಪಾಗಿರಬೇಕಾಗ್ತದೆ. ನಿಮ್ಮ ಕಮ್ಯುನಿಕೇಶನ್, ನಿಮ್ಮ ಕನ್ವರ್ಸೇಷನ್ಸ್ ಗಳು ಸರಿಯಾದ ರೀತಿಯಲ್ಲಿ ಇರಬೇಕು. ಸಾಮಾನ್ಯ ಇದು ಈ ಒಂದು ವಾಕ್ಯವನ್ನ ಇಂಗ್ಲಿಷ್ ಟ್ರಾನ್ಸ್ಲೇಷನ್ ಅಲ್ಲಿ ನಾವು ಇಂಗ್ಲಿಷ್ ವರ್ಷನ್ ಅಲ್ಲಿ ನಾವು ನೋಡುವಾಗ ಸೀಸನ್ ಸಾಲ್ಟ್ ಅಂದ್ರೆ, ನೀವು ಸಾಮಾನ್ಯವಾಗಿ ಅಡಿಗೆ ಮಾಡುವಾಗ ಉಪ್ಪಾಕ್ತೀರಿ. ಉಪ್ಪಾಕ್ಬೇಕಾದ್ರೆ ಆ ಉಪ್ಪನ್ನ ಸರಿಯಾದ ಸಮತೋಲನದಲ್ಲಿ ಹಾಕಿದಾಗ ಊಟ ಏನಿರುತ್ತೆ, ರುಚಿಕರವಾಗಿರುತ್ತೆ. ಅದೇ ಉಪ್ಪನ್ನು ತಗೊಂಡಾಗ ಇಷ್ಟು ಬಂದಂಗೆ ಹಾಕ್ಬಿಟ್ರೆ ಏನಾಗುತ್ತೆ, ಸಾಂಬಾರು ಸಾಂಬಾರ್ ಸಾಂಬಾರ್ ಆಗಿರಲ್ಲ ಮನೆಯ ಬೇಡ. ಸಂಬರಾಲೋ ಸಂಬರಾಲೋ, ಮನೆ ಒಳಗಡೆ ಜಾಸ್ತಿ ಉಪ್ಪು ಹಾಕ್ಬಿಟ್ರೆ ಅವತ್ತು ಸಂಬರಾಲೋ ಸಂಬರಾಲೋ. ಉಪ್ಪನ್ನ ಯಾವ ರೀತಿ ಒಂದು ಅಡಿಗೆಗೆ ಸರಿಸಮಾನವಾಗಿ ರುಚಿಗೆ ತಕ್ಕಂತೆ ಹಾಕಿ ಊಟ ಮಾಡುವಾಗ ಸಂತೋಷವಾಗಿ ಊಟ ಮಾಡ್ತೀವೋ ಅದೇ ರೀತಿಯಾಗಿ ನಿನ್ನ ಕಮ್ಯುನಿಕೇಶನ್ ಕೂಡ ಅದೇ ರೀತಿ ಏನಾಗಿರ್ಬೇಕು, ರಸವತ್ತಾಗಿರಬೇಕು. ನಿನ್ನ ಮಾತುಕತೆ ಅದೇ ರೀತಿಯಾಗಿ ಇರಬೇಕು. ನಿನ್ನ ಕನ್ವರ್ಸೇಷನ್ ಕೂಡ ಅದೇ ರೀತಿ ಇರಬೇಕು. ನಿನ್ನ ಕಮ್ಯುನಿಕೇಶನ್ ಕೂಡ ಅದೇ ರೀತಿ ಇರಬೇಕು. ನಿನ್ನ ಸಂಪರ್ಕ, ನಿನ್ನ ಸಂಬಂಧಗಳು ಅದೇ ರೀತಿ ಇರಬೇಕು. ಪ್ರಿಯ ದೇವರ ಮಕ್ಕಳೇ, ನಾನು ನಿಮಗೆ 5 ಸಂಗತಿಗಳನ್ನ ಇವತ್ತು ಪ್ರಸಂಗಿಸ್ತೇನೆ. ಈ 5 ಸಂಗತಿಗಳನ್ನ ಪ್ರಸಂಗಿಸುವಾಗ ಆ ಪ್ರಸಂಗವನ್ನ ಸರಿಯಾದ ರೀತಿಯಲ್ಲಿ ಕೇಳಿಸಿಕೊಂಡು ತಿರುಗಿ ಮತ್ತೆ ನೀನು ಸಮಾಜಕ್ಕೆ ಹೋದಾಗ, ತಿರುಗಿ ನಿನ್ನ ಕುಟುಂಬದ ಬಳಿಗೆ ಹೋದಾಗ, ತಿರುಗಿ ನೀನು ನಿನ್ನವರ ಬಳಿಗೆ ಹೋದಾಗ, ತಿರುಗಿ ನಿನ್ನ ಗ್ರಾಮದ ಬಳಿಗೆ ಹೋದಾಗ, ನಿನ್ನ ಜನರ ಬಳಿ ಹೋದಾಗ, ನಿನ್ನ ಸ್ನೇಹಿತರ ಬಳಿ ಹೋದಾಗ ಈ ವಾಕ್ಯಾನುಸಾರವಾಗಿ ನೀನು ಜೀವಿಸು. ನೀನು ವಾಕ್ಯಾನುಸಾರವಾಗಿ ಜೀವಿಸದೇ ಇರೋದ್ರಿಂದ, ಕೇಳುವಂತ ವಾಕ್ಯಕ್ಕನುಗುಣವಾಗಿ ನೀನು ಜೀವಿಸದೇ ಇರೋದ್ರಿಂದ ಅನೇಕ ಸಂಕಟಗಳು ಶ್ರಮಗಳನ್ನ ಸಮಾಜದಲ್ಲಿ ನಾವು ಅನುಭವಿಸ್ತೇವೆ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ನಿನ್ನ ಕಮ್ಯುನಿಕೇಶನ್ ಚೆನ್ನಾಗಿರಬೇಕು. ಮೊದಲನೇದಾಗಿ ನಮ್ಮ ಕಮ್ಯುನಿಕೇಶನ್ ಎಂದೆಂದಿಗೂ ಕೂಡ ಸತ್ಯವಾಗಿರಬೇಕು. ನಮ್ಮ ಸಂಪರ್ಕಗಳು, ಪ್ರಿಯ ದೇವರ ಮಕ್ಕಳೇ, ಸಂಪರ್ಕ ಅಂತಂದ್ರೆ ಮನುಷ್ಯರೊಟ್ಟಿಗೆ ನಾವು ನಡೆಸುವಂತ ಮಾತುಕತೆ, ಜನರ ಜೊತೆ ನಾವು ನಡೆಸುವಂತ ಮಾತುಕತೆ, ನಿನ್ನ ತಂದೆ ತಾಯಿಗಳೊಟ್ಟಿಗೆ ನೀ ನಡೆಸುವಂತ ಒಂದು ಮಾತುಕತೆ, ನಿನ್ನ ಸ್ನೇಹಿತರೊಂದಿಗೆ ನಡೆಸುವಂತ ಮಾತುಕತೆ, ನಿನ್ನ ಗುರು ಹಿರಿಯರೊಂದಿಗೆ ನೀ ನಡೆಸುವಂತ ಮಾತುಕತೆ, ನಿನ್ನ ಮಕ್ಕಳ ಜೊತೆ ನಿನ್ನ ಕನ್ವರ್ಸೇಷನ್, ನಿನ್ನ ಕಮ್ಯುನಿಕೇಶನ್ ಏನಾಗಿರ್ಬೇಕು, ಸತ್ಯಪರವಾಗಿರ್ಬೇಕು. ನಿನ್ನ ಕಮ್ಯುನಿಕೇಶನ್ ಅಲ್ಲಿ ಸತ್ಯ ಇರಬೇಕು. ಸತ್ಯವೆಂಬಂತ ಫೌಂಡೇಶನ್ ನ ಮೇಲೆ ನಿನ್ನ ಜೀವಿತ, ಪ್ರತಿದಿನದ ಜೀವಿತ ಕಟ್ಟಲ್ಪಡಬೇಕು. ಇವತ್ತು ಕಮ್ಯುನಿಕೇಶನ್ ಅಂತಂದ್ರೆ ಮಾತು. ನಾವು ಜನರ ಜೊತೆ ವ್ಯವಹರಿಸುವಾಗ,
ಜನರ ಜೊತೆ ಬಿಸ್ನೆಸ್ ಮಾಡುವಾಗ, ಶಾಲೆಗಳಲ್ಲಿ ನಾವು ಕಲಿಯುವಾಗ, ಕಾಲೇಜ್ಗಳಲ್ಲಿ ನಾವು ಕಲಿಯುವಾಗ, ಕೆಲಸದ ಸ್ಥಳದಲ್ಲಿ ನಾವು ಕೋವರ್ಕರ್ಸ್ ಜೊತೆ ಕೆಲಸ ಮಾಡುವಾಗ, ಎಲ್ಲವೂ ಕೂಡ ಅಡಕವಾಗಿರುವಂತದ್ದು ಈ ಒಂದು ಕಮ್ಯುನಿಕೇಶನ್ ಅಲ್ಲೇ. ಈ ಕಮ್ಯುನಿಕೇಶನ್ ಅಂತಂದ್ರೆ ಮಾತುಕತೆ. ನಿನ್ನ ಸೊಸೆಯೊಂದಿಗೆ ನೀನು ಮಾತನಾಡುವಂತ ವಿಧಾನ, ನಿನ್ನ ಅತ್ತೆಯೊಂದಿಗೆ ನೀನು ಮಾತನಾಡುವಂತ ವಿಧಾನ, ನಿನ್ನ ಗುರು ಹಿರಿಯರೊಂದಿಗೆ ನೀನು ಮಾತನಾಡುವಂತ ವಿಧಾನ, ನಿನ್ನ ತಂದೆ ತಾಯಿಗಳೊಂದಿಗೆ ನೀನು ಮಾತನಾಡುವಂತ ವಿಧಾನ, ನಿನ್ನ ಮಕ್ಕಳ ಜೊತೆ ನೀನು ಮಾತನಾಡುವಂತ ವಿಧಾನ ಯಾವತ್ತೂ ಸತ್ಯಪರವಾದಂತ ಆ ಸತ್ಯದ ಮೇಲೆ ಏನಾಗಿರ್ಬೇಕು, ಆ ಸತ್ಯವೆಂಬಂತ ಫೌಂಡೇಶನ್ ಮೇಲೆ, ಆ ಸತ್ಯವೆಂಬಂತ ಅಸ್ತಿವಾರದ ಮೇಲೆ ಪ್ರತಿನಿತ್ಯ ನಿನ್ನ ಜೀವಿತ ಆರಂಭವಾಗಬೇಕು. ಜನರ ಜೊತೆ ವ್ಯವಹರಿಸ್ತೀಯ, ಆ ವ್ಯವಹಾರದಲ್ಲಿ ಸತ್ಯ ಇರಲಿ. ನೀನ್ ಯಾವುದೇ ಕೆಲಸವನ್ನು ಮಾಡ್ತೀಯ, ಕೆಲಸದ ಸ್ಥಳದಲ್ಲಿ ಕಮ್ಯುನಿಕೇಶನ್ ಮಾಡ್ತೀಯ, ಆ ಕಮ್ಯುನಿಕೇಶನ್ ನಲ್ಲಿ ಸತ್ಯ ಇರಲಿ. ಇವತ್ತು ಎಷ್ಟೋ ಜನರು ಸುಳ್ಳುಗಳನ್ನ ಹಿಂಬಾಲಿಸಿಕೊಂಡು ಹೋಗ್ತಿದ್ದೇವೆ. ಜ್ಞಾನೋಕ್ತಿ 12ನೇ ಅಧ್ಯಾಯ 19ನೇ ವಚನಕ್ಕೆ ನಮ್ಮ ಸತ್ಯವಾದಗಳನ್ನು ತಿಳಿಸೋಣ ಪ್ರಿಯ. ಜ್ಞಾನೋಕ್ತಿಗಳು 12ನೇ ಅಧ್ಯಾಯ 19ನೇ ವಚನ. ಸತ್ಯದ ತುಟಿಯು ಶಾಶ್ವತ, ಸುಳ್ಳಿನ ನಾಲಿಗೆ ಕ್ಷಣಿಕ. ಹಲ್ಲೆಲೂಯ. ಪ್ರಿಯ ದೇವರ ಮಕ್ಕಳೇ, ಪ್ರಿಯ ದೇವ ಜನವೇ, ನಿಮ್ಮ ದಿನನಿತ್ಯದ ಜೀವಿತದಲ್ಲಿ, ನಿಮ್ಮ ಬದುಕಿನಲ್ಲಿ ಸತ್ಯವು ಅಡಕವಾಗಿರಲಿ, ಸತ್ಯದ ಮೇಲೆ ಕಟ್ಟಲ್ಪಟ್ಟಂತ ಜೀವಿತವಾಗಿರಲಿ. ಯಾವತ್ತು ನಿನ್ನ ಕಮ್ಯುನಿಕೇಶನ್ ಟ್ರೂತ್ಫುಲ್ ಆಗಿರಲಿ, ಸತ್ಯ ಇರಲಿ. ಜನರ ಜೊತೆ ಏನಾದ್ರೂ ಮಾತಾಡ್ತೀಯ, ಮಾತಾಡಬೇಕಾದ್ರೆ ಸುಳ್ಳಿಗೆ ಬದಲಾಗಿ ಸತ್ಯವನ್ನೇ ಹೇಳು, ಆದ್ರೆ ಸತ್ಯಕ್ಕೆ ಬದಲಾಗಿ ಸುಳ್ಳನ್ನು ಹೇಳಬೇಡ. ಇಷ್ಟು ಸಾರಿ ನಾವು ಎಸ್ಕೇಪ್ ಆಗ್ಲಿಕ್ಕೆ ಸುಳ್ಳುಗಳನ್ನ ಧಾರಾಳವಾಗಿ ಉಪಯೋಗಿಸ್ಕೊಳ್ತೇವೆ. ನಾವು ಕ್ಷಣಕ್ಕೆ ನೀನು ತಪ್ಪಿಸ್ಕೊಳ್ಬಹುದು, ಕ್ಷಣಕ್ಕೆ ನೀನು ಎಸ್ಕೇಪ್ ಆಗ್ಬಹುದು, ಕ್ಷಣಕ್ಕೆ ನೀನು ಎಸ್ಕೇಪ್ ಆಗ್ಬಹುದು. ಬಟ್ ಸುಳ್ಳು ಸುಳ್ಳೆ ಸತ್ಯ, ಒಂದು ವೇಳೆ ನೀನು ಸತ್ಯವನ್ನ ಅನುಸರಿಸಿ ನಡೆಯಿದ್ರೆ, ಸುಳ್ಳನ್ನೇ ಹಿಂಬಾಲಿಸ್ಕೊಂಡು ಹೋಗ್ತಿದ್ರೆ, ಸುಳ್ಳು ನಿನ್ನ ಅನಾಹುತಕ್ಕೆ ನಡೆಸ್ತದೆ, ಸುಳ್ಳು ನಿನ್ನ ತೊಂದರೆಗೆ ನಡೆಸ್ತದೆ, ಸುಳ್ಳು ನಿನ್ನ ಅಪಮಾನಕ್ಕೆ ನಡೆಸ್ತದೆ, ಸುಳ್ಳು ನಿನ್ನ ಅವಮಾನಕ್ಕೆ ನಡೆಸ್ತದೆ. ಸುಳ್ಳಿನ ಕಮ್ಯುನಿಕೇಶನ್ ಯಾವತ್ತು ನಿನ್ನ ಬಿದ್ದು ಹೋಗುವಂತೆ ಮಾಡ್ತದೆ. ಸತ್ಯದ ಕಮ್ಯುನಿಕೇಶನ್ ಇದ್ರೆ, ನಿನ್ನ ಕಮ್ಯುನಿಕೇಶನ್ ಅಲ್ಲಿ ನಿನ್ನ ಮಾತನಲ್ಲಿ ಸತ್ಯ ಇದ್ರೆ, ನಿನ್ನೊಂದಿಗೆ ದೇವರು ಇರ್ತಾರೆ. ಹಲ್ಲೆಲೂಯ. ಸುಳ್ಳು ಹೇಳುವಾಗ ಮನುಷ್ಯ ನಿನ್ನೊಂದಿಗೆ ಇರ್ಬೋದು, ಸುಳ್ಳು ಹೇಳುವಾಗ ಒಂದು ವೇಳೆ ಜನರು ನಿಮಗೆ ಶಬಾಶಗಿರಿ ಹೇಳ್ಬೋದು, ಗೆದ್ದುಬಿಟ್ಟೆ ಅಂತ ಹೇಳ್ಬೋದು. ಸುಳ್ಳು ಯಾವತ್ತು ಗೆಲ್ಲಲಿಕ್ಕೆ ಸಾಧ್ಯನೇ ಇಲ್ಲ, ಸುಳ್ಳು ಯಾವತ್ತು ಗೆಲ್ಲೋದು ಇಲ್ಲ, ಸುಳ್ಳಿಗೆ ಯಾವತ್ತು ಜಯ ಸಿಕ್ಕೋದೇ ಇಲ್ಲ, ಸುಳ್ಳು ಯಾವತ್ತು ಶಾಶ್ವತವಾಗಿರಲ್ಲ. ಸತ್ಯಕ್ಕೆ ಜಯ ಇರ್ತದೆ, ಸತ್ಯಕ್ಕೆ ಬಿಡುಗಡೆ ಇದೆ, ಸತ್ಯ ಯಾವತ್ತು ಗೆಲ್ಲುತ್ತೆ, ಸತ್ಯಕ್ಕೆ ಯಾವತ್ತು ಜಯ ಇರುತ್ತೆ. ಆದುದರಿಂದ ಸತ್ಯ ನಿನ್ನ ಮಾತುಕತೆಯಲ್ಲಿರಲಿ, ಸತ್ಯ ಪ್ರತಿದಿನದ ಜೀವನದಲ್ಲಿರಲಿ. ಮಕ್ಕಳು ತಪ್ಪು ಮಾಡಿದಾಗ ತಂದೆ ತಾಯಿಗಳ ಮುಂದೆ ಹೋಗಿ ಸುಳ್ಳು ಹೇಳ್ತೇವೆ, ಸೇ ಬೋಲ್ಡ್ಲಿ, ಬೋಲ್ಡ್ ಆಗಿ ನಿನ್ ತಂದೆ ತಾಯಿಗಳ ಹತ್ರ ಸತ್ಯವನ್ನ ಹೇಳಿ. ಕಮ್ಯುನಿಕೇಶನ್ ಚೆನ್ನಾಗಿರಲಿ, ತಂದೆ ತಾಯಿಗಳಿಗೂ ಮಕ್ಕಳಿಗೂ ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕು. ಯಾವಾಗ ನಿಮ್ಮ ಕಮ್ಯುನಿಕೇಶನ್ ಚೆನ್ನಾಗಿರೋದಿಲ್ವೋ ಅವಾಗ ಅವರು ಇನ್ನೊಬ್ಬರನ್ನ ಹುಡ್ಕೊಂಡು ಹೋಗ್ತಾರೆ, ಯಾವುದೋ ಪಾರ್ಕ್ ಅನ್ನು ಹುಡ್ಕೊಂಡು ಹೋಗ್ತಾರೆ, ಯಾವುದೋ ಹುಡುಗನ ಜೊತೆ ಮಾತನಾಡುವಂತ ಕಮ್ಯುನಿಕೇಶನ್ ಇಟ್ಕೊಳ್ತಾರೆ. Your communication should be ನಿನ್ನ ಕಮ್ಯುನಿಕೇಶನ್ ಯಾವತ್ತು ಸತ್ಯಪರವಾಗಿರಲಿ. ಮಕ್ಕಳಾದಂತ ನೀವು ನಿಮ್ಮ ತಂದೆ ತಾಯಿಗಳ ಜೊತೆ ಸರಿಯಾದಂತ ಕಮ್ಯುನಿಕೇಶನ್ ಇಟ್ಕೊಂಡಿದ್ದೀರಾ? ಸತ್ಯಪರವಾದಂತ ಒಂದು ಕಮ್ಯುನಿಕೇಶನ್ ಇಟ್ಕೊಂಡಿದ್ದೀರಾ? ನಿಮ್ ತಂದೆ ತಾಯಿಗಳ ಬಗ್ಗೆ ನಿಮಗ್ ಚೆನ್ನಾಗಿ ಗೊತ್ತಿದೆಯಾ? ನಿಮಗೆ ನಿಮ್ಮ ತಂದೆ ತಾಯಿಗಳ ಬಗ್ಗೆ ಚೆನ್ನಾಗಿ ಗೊತ್ತಿದೆಯಾ? ನೀನು ನಿನ್ ತಂದೆ ಹತ್ರ ಹೋಗಿ ನಿನ್ನ ಎಲ್ಲ ಸಂಕಟಗಳನ್ನ ಹೇಳ್ಕೊಳ್ಳುವಂತ ಒಂದು ಕಮ್ಯುನಿಕೇಶನ್ ಇದೆಯಾ? ನಿನ್ ತಾಯಿ ಹತ್ರ ಹೇಳ್ಕೊಳ್ಳುವಂತ ಕಮ್ಯುನಿಕೇಶನ್ ಇದೆಯಾ? ನೀನು ನಿನ್ನ ಗಂಡನ ಹತ್ರ ಒಳ್ಳೆ ಕಮ್ಯುನಿಕೇಶನ್ ಇಟ್ಕೊಂಡಿದ್ಯಾ? ಹೆಂಡತಿಯಾದ ನೀನು ನಿನ್ನ ಗಂಡನೊಟ್ಟಿಗೆ, ಗಂಡನಾದಂತ ನೀನು ನಿನ್ನ ಹೆಂಡತಿಯೊಟ್ಟಿಗೆ, ಮಕ್ಕಳು ತಂದೆ ತಾಯಿಗಳೊಟ್ಟಿಗೆ, ತಂದೆ ತಾಯಿಗಳು ಮಕ್ಕಳೊಟ್ಟಿಗೆ, ಗುರು ಹಿರಿಯರು ವಿದ್ಯಾರ್ಥಿಗಳೊಟ್ಟಿಗೆ, ವಿದ್ಯಾರ್ಥಿಗಳು ಗುರುಗಳೊಟ್ಟಿಗೆ, ನೀವು ಒಂದು ಸತ್ಯಪರವಾದಂತಹ ಕಮ್ಯುನಿಕೇಶನ್ ಕಡಿಮೆ ಆಗ್ತಿರೋದ್ರಿಂದ ಸಮಾಜದಲ್ಲಿ ತೊಂದರೆಗಳ ಮೇಲೆ ತೊಂದರೆಗಳು, ಸಂಕಟಗಳ ಮೇಲೆ ಸಂಕಟಗಳು, ಶ್ರಮೆಗಳ ಮೇಲೆ ಶ್ರಮೆಗಳನ್ನು ಅನುಭವಿಸ್ತಾ ಇದೀವಿ. ಬಿಕಾಸ್ ನೌಡೇಸ್ ವಿ ಆರ್ ನಾಟ್ ಸೀಯಿಂಗ್ ಟ್ರೂತ್ಫುಲ್ ಕಮ್ಯುನಿಕೇಶನ್ ಬಿಟ್ವೀನ್ ಫಾದರ್ ಅಂಡ್ ಚಿಲ್ಡ್ರನ್ಸ್ ಅಂಡ್ ಮದರ್ ಅಂಡ್ ಚಿಲ್ಡ್ರನ್ಸ್, ಬಿಟ್ವೀನ್ ಟೀಚರ್ಸ್ ಅಂಡ್ ಸ್ಟೂಡೆಂಟ್ಸ್.
between the boss and the workers. We are not seeing the truthful communication. So we are experiencing problems and obstacles. It's because we are not seeing truthful communication. ನಾವು ಈ ದಿನಗಳಲ್ಲಿ ಅನೇಕ ಸಂಕಟಗಳು, ಶ್ರಮೆಗಳು, ತೊಂದರೆಗಳು, ಸಮಸ್ಯೆಗಳು ಎಲ್ಲವನ್ನ ಕುಟುಂಬಗಳಲ್ಲಿ, ಶಾಲೆಗಳಲ್ಲಿ, ಕಾಲೇಜುಗಳಲ್ಲಿ, ಕೆಲಸದ ಸ್ಥಳದಲ್ಲಿ ನೋಡ್ತಾ ಇದ್ದೀವಿ. ಕಾರಣ, ತಂದೆ ತಾಯಿಗಳಿಗೂ ಮಕ್ಕಳಿಗೂ ಸರಿಯಾದಂತ ಸತ್ಯಪರವಾದಂತ ಕಮ್ಯುನಿಕೇಶನ್ ಇಲ್ಲ. ಗಂಡ ಹೆಂಡತಿ ಮಧ್ಯದಲ್ಲಿ ಸತ್ಯಪರವಾದಂತ ಕಮ್ಯುನಿಕೇಶನ್ ಇಲ್ಲ. ಗುರು ಹಿರಿಯರು ಮಾತ್ರವಲ್ಲದೆ ವಿದ್ಯಾರ್ಥಿಗಳ ಮಧ್ಯದಲ್ಲಿ ಸರಿಯಾದಂತ ಕಮ್ಯುನಿಕೇಶನ್ ಇಲ್ಲದೆ ಇರೋದ್ರಿಂದ ನಾವು ತೊಂದರೆಗಳನ್ನು ಅನುಭವಿಸ್ತಾ ಇದ್ದೇವೆ. ಮೊದಲನೇದಾಗಿ ಪ್ರಿಯ ದೇವ ಮಕ್ಕಳೇ, ನಮ್ಮ ಮಧ್ಯದಲ್ಲಿ ಯಾವತ್ತೂ ಸತ್ಯವಾದಂತ ಕಮ್ಯುನಿಕೇಶನ್ ಇರಬೇಕು. ಮತ್ತಾಯಿ ಸುವಾರ್ತೆ 5:37 ವಚನ, ಮತ್ತಾಯಿನು ಬರೆದ ಸುವಾರ್ತೆ 5:37 ವಚನ. ಆದರೆ ನಿಮ್ಮ ಮಾತು ಹೌದಾದರೆ ಹೌದು, ಅಲ್ಲವಾದರೆ ಅಲ್ಲ ಎಂದಿರಲಿ. ಇದಕ್ಕಿಂತ ಹೆಚ್ಚಿನದು ಸೈತಾನದಿಂದ ಬಂದಿತ್ತು. ಹೌದು ಅಂದ್ರೆ ಹೌದು, ಸತ್ಯ ಅಂದ್ರೆ ಸತ್ಯ, ಇದು ಸುಳ್ಳು ಅಂದ್ರೆ ಸುಳ್ಳು. ಇದಕ್ಕಿಂತ ಹೆಚ್ಚಿನದು ಸೈತಾನದಿಂದ ಬಂದಿದೆ. ಹಾಗಾದ್ರೆ ನೀನ್ ಒಳಗಡೆ ಸೈತಾನನ ಏನಾಗ್ತಿದ್ದಾನೆ? ಆದುದರಿಂದ ನಿನ್ನ ಕಮ್ಯುನಿಕೇಶನ್ ಯಾವತ್ತೂ ಸತ್ಯಪರವಾಗಿರಲಿ. ಎರಡನೇದಾಗಿ, ಅಂಡರ್ಸ್ಟ್ಯಾಂಡ್ ಬಿಫೋರ್ ಯು ಸ್ಪೀಕ್. ಎರಡನೇದಾಗಿ, ಮಾತನಾಡೋದಕ್ಕಿಂತ ಮುಂಚೆ ಅರ್ಥ ಮಾಡಿಕೋ. ಏನನ್ನೋ ಮಾತನಾಡೋದಕ್ಕಿಂತ ಮುಂಚೆ, ಅನಗತ್ಯವಾಗಿ ಮಾತನಾಡೋದಕ್ಕಿಂತ ಮುಂಚೆ, ಕುಟುಂಬದಲ್ಲಿ ಗಂಡನ ಜೊತೆ ಏನೆಲ್ಲ ಮಾತನಾಡೋದಕ್ಕಿಂತ ಮುಂಚೆ ಗಂಡನನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೋ. ನಿನ್ನ ಹೆಂಡತಿಯನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋ. ನಿನ್ನ ಮಕ್ಕಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೋ. ನಿನ್ ತಂದೆ ತಾಯಿಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೋ. ನಿನ್ನ ಪಾಸ್ಟ್ರನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೋ. ಮಾತ್ರವಲ್ಲದೆ ವಿಶ್ವಾಸಿಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡ್ಕೊಳ್ಬೇಕು. ಎಷ್ಟೋ ಸಾರಿ ನಾವು ಯಾವುದನ್ನು ಅರ್ಥ ಮಾಡಿಕೊಳ್ಳದೆ ಮಾತಾಡ್ಬಿಡ್ತೇವೆ. ಗಂಡ ಯಾಕೆ ಮನೆಯಲ್ಲಿ ರೇಗಾಡ್ತಾನೆ? ನೀನು ಅರ್ಥ ಮಾಡಿಕೊಳ್ಳದೆ ಮಾತಾಡೋದ್ರಿಂದ ರೇಗಾಡ್ತಾನೆ. ಮಕ್ಕಳು ಯಾಕೆ ಸಮಸ್ಯೆ ಅಂತಂದ್ರೆ, ಮಕ್ಕಳು ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳದೆ ಮಾತನಾಡ್ತಿದ್ದಾರೆ, ತಮಗಿಷ್ಟು ಬಂದಾಗಿ ಮಾತನಾಡ್ತಿದ್ದಾರೆ. ಪ್ರಿಯ ದೇವರು ಮಕ್ಕಳೇ, ಮಾತಾಡೋದಕ್ಕಿಂತ ಮುಂಚೆ ಸ್ವಲ್ಪ ಅರ್ಥ ಮಾಡಿಕೋ. ಪರಿಸ್ಥಿತಿಯನ್ನ ಅರ್ಥ ಮಾಡಿಕೋ. ನಿನ್ನ ಸ್ಥಿತಿಗತಿಗಳನ್ನ ಅರ್ಥ ಮಾಡಿಕೋ. ನಿನ್ನ ತಂದೆ ತಾಯಿಗಳನ್ನ ಅರ್ಥ ಮಾಡಿಕೋ. ಎಷ್ಟೋ ಸಾರಿ ಅರ್ಥ ಮಾಡ್ಕೊಳ್ದೆ ಮಾತನಾಡ್ಬಿಡ್ತೇವೆ. ನನ್ನ ಮಗಳನ್ನ ನಾನು ಅರ್ಥ ಮಾಡ್ಕೊಳ್ದೆ ಹೋದ್ರೆ, ಆ ಮಗಳ ನನ್ನ ಮಗಳ ಬಗ್ಗೆ ನನಗೆ ಪೂರ್ಣ ಗೊತ್ತಾಗದೆ ಹೋದ್ರೆ, ನನ್ನ ಮಗಳನ್ನ ಮಗಳ ಮನಸ್ಸನ್ನ ನಾನು ಅರ್ಥ ಮಾಡಿಕೊಳ್ದೆ ಹೋದ್ರೆ, ನಾನು ಏನ್ ಬೇಕಾದ್ರೂ ಮಾತನಾಡಬಹುದು. ನಿನ್ನ ಗಂಡನ ಬಗ್ಗೆ ನೀನ್ ಪೂರ್ಣ ಅರ್ಥ ಮಾಡಿಕೊಳ್ದೆ ಹೋದ್ರೆ ನಿನ್ಗೆ ಇಷ್ಟು ಬಂದಾಗಿ ನೀನ್ ಮಾತನಾಡಬಹುದು. ನಿನ್ನ ತಂದೆ ತಾಯಿಗಳ ಬಗ್ಗೆ ನೀನ್ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ದೆ ಹೋದ್ರೆ, ತಂದೆ ತಾಯಿಗಳ ಬಗ್ಗೆ ನಿನ್ಗೆ ಇಷ್ಟು ಬಂದಂಗೆ ನೀನ್ ಮಾತನಾಡಬಹುದು. ನಿನ್ನ ಬಾಸ್ ಬಗ್ಗೆ ನೀನ್ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಳ್ಳಿಲ್ಲ ಅಂತಂದ್ರೆ ನಿನ್ಗೆ ಇಷ್ಟು ಬಂದ ರೀತಿಯಲ್ಲಿ ಮಾತನಾಡಬಹುದು. ಕುಟುಂಬ ಜೀವಿತದಲ್ಲಿ ಎಲ್ಲವುಗಳನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೊಂಡು ಆಮೇಲೆ ಮಾತನಾಡು. ಡೋಂಟ್ ಸ್ಪೀಕ್ ವಿತೌಟ್ ಅಂಡರ್ಸ್ಟ್ಯಾಂಡಿಂಗ್, ಬಟ್ ಅಂಡರ್ಸ್ಟ್ಯಾಂಡ್ ಬಿಫೋರ್ ಯು ಸ್ಪೀಕ್. ಮಾತನಾಡೋದಕ್ಕಿಂತ ಮುಂಚೆ ಪ್ರತಿಯೊಂದೊಂದನ್ನ ಸರಿಯಾದ ರೀತಿಯಲ್ಲಿ ಅರ್ಥ ಮಾಡಿಕೋ. ನಿನ್ನ ಮನೆ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೋ. ನಿನ್ ತಂದೆ ತಾಯಿಗಳ ಹಣಕಾಸಿನ ವಿಷಯವನ್ನ ಅರ್ಥ ಮಾಡಿಕೋ. ನಿನ್ನ ಗಂಡನ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೋ. ನಿನ್ನ ಹೆಂಡತಿಯ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೋ. ನಿನ್ನ ಮಕ್ಕಳ ಪ್ರತಿಯೊಂದು ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಂಡು ಆಮೇಲೆ ಮಾತನಾಡು. ಇವತ್ತು ಸಮಸ್ಯೆ ಯಾಕೆ ಅನುಭವಿಸ್ತಾ ಇದೀವಿ ಅಂದ್ರೆ, ಅರ್ಥ ಮಾಡಿಕೊಳ್ಳದೆ ಮಾತನಾಡ್ಬಿಡ್ತೇವೆ. ಸನ್ನಿವೇಶವನ್ನ ಅರ್ಥ ಮಾಡಿಕೊಳ್ಳಲ್ಲ, ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲ್ಲ, ಗಂಡರ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲ್ಲ, ಹೆಂಡತಿ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳಲ್ಲ. ಯಾವ ಪರಿಸ್ಥಿತಿಯನ್ನ ಅರ್ಥ ಮಾಡಿಕೊಳ್ಳದೆ ನೀನು ಮನೆಯಲ್ಲಿ ಮಾತನಾಡಿಬಿಟ್ಟಾಗ, ಮಾತು ಬಹಳ ಪ್ರಾಮುಖ್ಯ. ಮಾತಿಗೆ ಶಕ್ತಿ ಇದೆ. ನಿನ್ ಮಾತಿಗೆ ಏನಿದೆ? ಶಕ್ತಿ ಇದೆ.
ನಿನ್ನ ಮಾತಿಗೆ ಶಕ್ತಿ ಇದೆ, ನಿನ್ನ ಮಾತಿಗೆ ಪವರ್ ಇದೆ, ನೀನೇನ್ ಮಾತನಾಡ್ತಾ ಇದೆ ಬಹಳ ಪ್ರಾಮುಖ್ಯ. ಆದುದರಿಂದ ಪ್ರಿಯ ದೇವರ ಮಕ್ಕಳೇ, ಮಾತನಾಡೋದಕ್ಕಿಂತ ಮುಂಚೆ ಅರ್ಥ ಮಾಡಿಕೊಂಡು ಮಾತನಾಡು. ಎಷ್ಟೋ ಸಾರಿ ಏನ್ ಮಾಡ್ತೇವೆ, ಗಂಡ ಮಾತಾಡ್ತಿರ್ತಾನೆ ಹೆಂಡತಿ ಭಯ ಆಗ್ತದೆ, ಅಪ್ಪ ಅಮ್ಮ ಏನೋ ಮಾತಾಡ್ತಿರ್ತಾರೆ ಮಕ್ಕಳ ಮಧ್ಯದಲ್ಲಿ ಭಯ ಆಗ್ತದೆ. ಸಾಮಾನ್ಯವಾಗಿ ನಾನು ನೋಡಿದ ಮಟ್ಟಿಗೆ ನಾವು ಮಾತನಾಡುವಾಗ ಮಧ್ಯದಲ್ಲಿ ಅರ್ಥ ಮಾಡಿಕೊಳ್ಳದೆ ಭಯ ಹಾಕ್ಲಿಕ್ಕೆ ಹೋಗ್ಬೇಡ. ಯಾರೋ ಒಬ್ಬ ಹಾಗೆ ಮಾತನಾಡ್ತಾರೆ, ಒಬ್ಬ ರಾಜನಿಗೆ ಪತ್ರ ಬರಿಬೇಕಾದ್ರೆ ಪತ್ರ ಬರಿಬೇಕು, ಪತ್ರ ಬರಿತಾ ಇದ್ದಾನೆ, ಮಾತನಾಡ್ತಾ ಇದ್ದಾನೆ. ಈ ಕಡೆ ಮಾತನಾಡಬೇಕಾದ್ರೆ ಪಕ್ಕದಲ್ಲಿದ್ದಂತವನು ವಿಷಯ ಅಂತ ಬರೆಯಕ್ಕೆ ಹೋಗಿ ವಿಷಾಣ ಅಂತ ಬರೆದ. ರಾಜನ್ಗೆ ಪತ್ರ ಬರಿತಾ ಇದ್ದಾನೆ, ರಾಜನ ಜೊತೆ ಇನ್ನೇನ್ ಮಾತನಾಡ್ಬೇಕು. ಪಕ್ಕದಲ್ಲಿದ್ದವನು ಇವನೇನ್ ಮಾಡ್ದ, ಇಂಟರ್ಪ್ರೆಟ್ ಮಾಡ್ದ, ಇಂಟರ್ಪ್ರೆಟ್ ಮಾಡಿದಾಗ ಮಧ್ಯದಲ್ಲಿ ಬಾಯ್ ಹಾಕ್ದ, ವಿಷಯ ಅನ್ನೋ ಜಾಗದಲ್ಲಿ ವಿಷ ಅಂತ ಬರೆದ. ಆ ಪತ್ರ ರಾಜನ ಬಳಿಗೆ ಹೋಯ್ತು, ರಾಜನ ಬಳಿಗೆ ಹೋದಾಗ ರಾಜ ಓದ್ತಾ ಓದ್ತಾ ವಿಷ ಅಂತ ಬಂದಿತ್ತು. ರಾಜ ಏನ್ ತಿಳ್ಕೊಂಡ್ರೆ, ಎಲ್ಲೋ ನನ್ನ ಈ ಆಪ್ತನು ವಿಷ ಕುಡಿದು ಸತ್ತೋಗ್ಬಿಟ್ಟಿರ್ಬೇಕು ಅಂತ ಹೇಳಿ ಅವಸರವಾಗಿ ಓಡಿ ಬಂದ. ಓಡಿ ಬಂದಾಗ ನೋಡಿದ್ರೆ ಅವನು ಬದುಕೆ ಇದ್ದಾನೆ. ಅವ ರಾಜ ಕೇಳ್ತಾನೆ, ಅಯ್ಯ ಯಾಕೆ ಹಿಂಗ್ ಬರ್ದೆ? ಅವಾಗ ಇವ್ನು ಹೇಳ್ದಂತೆ, ಅಯ್ಯ ಅವನ ಕ್ಷಮಿಸ್ಬಿಡು, ನಾನು ಬರೀಬೇಕಾದ್ರೆ ಪಕ್ಕದಲ್ಲಿ ಒಬ್ಬ ಒಡಕಲ್ ಬಾಯಿನವನಿದ್ದ, ಮಾತಾಡ್ತಲೇ ಇದ್ದ, ನಾನ್ ವಿಷಯ ಅಂತ ಬರೆಯಕ್ ಹೋಗಿ ವಿಷ ಅಂತ ಬರ್ದ್ಬಿಟ್ಟೆ, ನಾನು ವಿಷಾದಿಸ್ತೇನೆ, ನನ್ನ ಕ್ಷಮಿಸಿ ಅಂತ. ಪ್ರಿಯ ದೇವ್ರ ಮಕ್ಕಳೇ, ಯಾವತ್ತೂ ಅಷ್ಟೇ ನಿನ್ ಗಂಡ ಏನ್ ಮಾತನಾಡ್ತಾನೋ ಪೂರ್ಣ ಕೇಳಿಸ್ಕೋ. ಕೆಲವ್ರು ನೋಡಿ ಮಾತನಾಡ್ಬೇಕಾದ್ರೆ, ನಾನು ಊಟ ಅಂದ ತಕ್ಷಣ ಊಟ ಮಾಡ್ಬಿಟ್ಟ, ಅವ್ರು ಏನ್ ಹೇಳ್ತಾರೆ ಪೂರ್ಣ ಕೇಳಿಸ್ಕೊಳ್ಳೋದು. ನನ್ ಜೋಬ್ನಲ್ಲಿ ಅಂದ ತಕ್ಷಣ ಮಧ್ಯದಲ್ಲಿ ಭಯ ಹಾಕಿ ಜೋಬ್ನಲ್ಲಿ ದುಡ್ಡಿದೆಯಾ ಜಾಸ್ತಿ, ಪೂರ್ಣ ಕೇಳಿಸ್ಕೋ. ಯಾರೇ ಆಗಲಿ ನಿನ್ ಜೊತೆ ಮಾತನಾಡ್ಬೇಕಾದ್ರೆ ಪೂರ್ಣ ಕೇಳಿಸ್ಕೋ. ದೇವರು ಅಷ್ಟೇ, ದೇವರು ನಿನ್ ಜೊತೆ ಮಾತನಾಡ್ಬೇಕಾದ್ರೆ ಪೂರ್ಣ ಕೇಳಿಸ್ಕೋ. ಲಿಸನ್, ಅವಸರ ಪಡ್ಬೇಡ ಮಾತನಾಡೋದಕ್ಕೆ. ತಂದೆ ತಾಯಿಗಳು ಏನು ಮಾತನಾಡ್ತಾರ ಮಧ್ಯದಲ್ಲಿ ಅವ್ರು ಕಂಪ್ಲೀಟ್ ಮಾಡೋವರೆಗೂ ಕೇಳಿಸ್ಕೋ. ತಂದೆ ತಾಯಿಗಳು ಏನಾದ್ರೂ ಮಾತನಾಡ್ತಿದಾರ, ಅವ್ರೇನೋ ಈ ಬುದ್ಧಿವಾದ ಹೇಳಕ್ ಬರ್ತಿದಾರ, ಏನೋ ಹೇಳಕ್ ಬರ್ತಿದಾರ, ಪೂರ್ಣ ಫಸ್ಟ್ ಕೇಳಿಸ್ಕೋ. ಲಿಸನ್ ಫಸ್ಟ್, ಏನ ಕೇಳಿಸ್ಕೋ, ಮಧ್ಯದಲ್ಲಿ ಭಯ ಹಾಕ್ಲಿಕ್ಕೆ ಹೋಗ್ಬೇಡ. ಟೀಚರ್ಸ್ ಏನೋ ಹೇಳ್ತಿರ್ತಾರ ಕೇಳಿಸ್ಕೋ, ಮಧ್ಯದಲ್ಲಿ ಭಯ ಹಾಕ್ಬೇಡ. ಯಾರಾದ್ರೂ ಹಿರಿಯರು ಬುದ್ಧಿವಾದ ಹೇಳ್ತಿದಾರ ಪೂರ್ಣ ಕೇಳಿಸ್ಕೋ, ಮಧ್ಯದಲ್ಲಿ ಭಯ ಹಾಕ್ಬೇಡ. ಪಾಸ್ಟ್ ಏನಾದ್ರೂ ಒಳ್ಳೆ ವಿಷಯ ನೀವು ಹೇಳ್ತಿದಾರ, ಪಾಸ್ಟ್ ಬುದ್ಧಿವಾದ ಹೇಳ್ತಿದಾರ, ಫಸ್ಟ್ ಲಿಸನ್ ಅಷ್ಟು ಕೇಳಿಸ್ಕೋ. ಮಧ್ಯದಲ್ಲಿ ಬಾಯ್ ಹಾಕ್ಬೇಡ. ಮಧ್ಯದಲ್ಲಿ ಬಾಯ್ ಹಾಕಿದಾಗ ಅವ್ರೇನು ಹೇಳ್ತಾ ಇರ್ತಾರೆ ಏನು ಗೊತ್ತಾಗಲ್ಲ. ಕ್ಲೀನ್ ಆಗಿ ಕೇಳಿಸ್ಕೋ. ಜ್ಞಾನೋಕ್ತಿ 18:11, ಜ್ಞಾನೋಕ್ತಿ 18:11. ಗಮನಿಸದೆ ಉತ್ತರ ಕೊಡುವವನು ಅಮ್ಮ ಸಹೋದರ ಸಹೋದರಿ, ಫಸ್ಟ್ ಅರ್ಥ ಮಾಡಿಕೊಂಡು ಆಮೇಲೆ ಮಾತನಾಡಿ. ಅರ್ಥ ಮಾಡಿಕೊಳ್ಳದೆ ಮಾತನಾಡಬೇಡ. ಯಾವುದೇ ಸಂಗತಿಗಳು ಇರಲಿ, ಕುಟುಂಬದ ಸಂಗತಿಗಳು ಇರಲಿ, ಮನೆ ಅಕ್ಕಪಕ್ಕದ ಸಂಗತಿಗಳು ಇರಲಿ, ಮಕ್ಕಳ ಸಂಗತಿಗಳು ಇರಲಿ, ಸ್ಕೂಲ್ ಸಂಗತಿಗಳು ಇರಲಿ, ಟೀಚರ್ ಸಂಗತಿಗಳು ಇರಲಿ, ಚರ್ಚ್ ಸಂಗತಿಗಳು ಇರಲಿ, ಯಾವುದೇ ಇರಲಿ, ಫಸ್ಟ್ ಎಲ್ಲವುಗಳನ್ನ ಅರ್ಥ ಮಾಡಿಕೊಂಡು ಆಮೇಲೆ ಮಾತನಾಡು. ಅರ್ಥ ಮಾಡಿಕೊಳ್ಳದೆ ಮಾತನಾಡ. ಮೂರನೇದಾಗಿ, ಸ್ಪೀಕ್ ಲಿಟಲ್ ಆಸ್ ಫಸ್ಟ್. ಮಾತು ಕಡಿಮೆ ಇದೆ. ಕಮ್ಯುನಿಕೇಶನ್ ಮಾಡುವಾಗ ನಿನ್ನ ಕಮ್ಯುನಿಕೇಶನ್ ಸಮಾಜದಲ್ಲಿ ಯಾವ ರೀತಿ ಇರಬೇಕಂದ್ರೆ ಮಾತು ಕಡಿಮೆ ಇರಲಿ. ಮಾತು ಎಷ್ಟಿರಲಿ, ಕಡಿಮೆ ಇರಲಿ. ವಿಜ್ಞಾನೋಕ್ತಿ 19:1, ಮಾತಾಳಿಗೆ ಪಾಪ ತಪ್ಪದು ಮೌನಿಯು. ಎಷ್ಟು ಮಾತನಾಡಬೇಕಾದ್ರೆ ಮಿತ ಇರಬೇಕು, ನಿನ್ನ ಮಾತಿಗೆ ಮಿತ ಇರಬೇಕು. ಹೆಚ್ಚು ಮಾತನಾಡ್ತಾನೆ ಇರ್ತಾರೆ ನೋಡಿ, ಅವ್ರ ಮಾತಿಗೆ ಬೆಲೆ ಇರಲ್ಲ. ಹೆಚ್ಚು ಮಾತನಾಡ್ತಾರೆ ಇರ್ತಾರೆ, ಅವ್ರ ಮಾತಿಗೆ ಶಕ್ತಿ ಇರಲ್ಲ, ಅವ್ರ ಮಾತಿಗೆ ಬೆಲೆ ಇರಲ್ಲ.
ಮಾತು ಕೊಂಚವಾಗಿರಲಿ. ಮನೆ ಒಳಗಡೆ ತಮಾಷೆ ಮಾಡಬಾರ್ದು ಅಂತಲ್ಲ, ತಂದೆ ತಾಯಿಗಳ ಜೊತೆ ತಮಾಷೆ ಮಾಡಬಾರ್ದು ಅಂತಲ್ಲ, ತಂದೆ ತಾಯಿಗಳ ಜೊತೆ ಖುಷಿಯಾಗಿರೋದಂತಲ್ಲ, ಏನ್ ಮಾತನಾಡ್ತೀಯ ಇಟ್ ಇಸ್ ವೆರಿ ಇಂಪಾರ್ಟೆಂಟ್. ಏನ್ ಮಾತನಾಡ್ತೀಯ, ಎಷ್ಟು ಮಾತನಾಡಬೇಕು, ಮಾತು ಕಡಿಮೆ ಇರಲಿ, ಮಾತಾಳಿಗೆ ಪಾಪ ತಪ್ಪದು ಮೌನಿಯು ಮಾಡಿರುವಂತಾಗ್ತದೆ. ಈಗಿನ ಕಾಲದಲ್ಲಿ ಯವನಸ್ಥರು ಬಡಬಡ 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 ಅಂತ ಇರ್ತಾರೆ, ಮನೆಯಲ್ಲಿ ಏನೋ ಕೊಳಲು ನಾದ. ಆಮೇನ್. ನಿನ್ನ ಮಾತು ಬೆಲೆಯುಳ್ಳದ್ದು, ಅದಕ್ಕೆ ಶಕ್ತಿ ಇದೆ. ಮಾತು ಕೊಂಚಗೆ ಇರಲಿ, ಮಾತಿಗೆ ಬೆಲೆ ಇದೆ, ಆ ಮಾತನ್ನ ಗೌರವದಿಂದ ಆಡ. ಮೌನಿಯು ಮತಿವಂತ ಅಂತಾರೆ, ಎಷ್ಟು ಮಾತನಾಡಬೇಕೋ ಅಷ್ಟೇ ಮಾತಾಡ. ಎಷ್ಟೋ ಸಾರಿ ನಾವು ಮಾತನಾಡ್ತಾ ಮಾತನಾಡ್ತಾ ಜನರ ಜೊತೆ ಮಾತನಾಡಬೇಕಾದ್ರೆ ಸ್ವಲ್ಪ ಓವರ್ ಟಾಕ್ ಆಗ್ಬಿಡುತ್ತೆ. ಓವರ್ ಮಾತನಾಡ್ಬಿಟ್ಟಾಗ ಏನೋ ಹೇಳ್ಬೇಕಾದ್ರೆ ಇನ್ನೊಂದೇನೋ ಹೇಳ್ಬಿಡ್ತೀನಿ, ಆಗ ಅವನು ಹೋಗಿ ನಿನ್ ಬಗ್ಗೆ ಇನ್ನೊಂದು ರೀತಿಯಲ್ಲಿ ಹೇಳ್ಕೊಳ್ತಾನೆ. ನೀನ್ ಆ ಮನೆ ಅಕ್ಕಪಕ್ಕದವ್ರ ಜೊತೆ ಜಾಣ್ಮೆಯಿಂದ ಮಾತನಾಡುವ, ನಿನ್ನ ವೈರಿಗಳ ಮುಂದೆ ಜಾಣ್ಮೆಯಿಂದ ಮಾತನಾಡುವ, ನಿನ್ನ ಕುಟುಂಬದ ಜೊತೆ ಜಾಣ್ಮೆಯಿಂದ ಮಾತನಾಡು. ಜಾಣ್ಮೆ ಬಹಳ ಪ್ರಾಮುಖ್ಯ ಅಂದ್ರೆ ಜಾಣತನ ಬಹಳ ಪ್ರಾಮುಖ್ಯ. ಹಾಗಂತ ಕುತಂತ್ರದ ಮಾತಲ್ಲ, ಒಳಗೊಂದು ಹೊರಗೊಂದಲ್ಲ. ನನ್ನ ಮಗಳೇನು ಒಂದು ಹಾಕೊಂಡಿದ್ರು, ಒಳಗೊಂದು ಹೊರಗೊಂದು. ಇಟ್ ಶುಡ್ ನಾಟ್ ಬಿ, ಇಟ್ ಶುಡ್ ನಾಟ್ ಬಿ. ಯಾವತ್ತೂ ಅಷ್ಟೇ ನಿನ್ನ ಮಾತು ಜಾಣತನವಾಗಿಯೂ ಜ್ಞಾನವುಳ್ಳದ್ದಾಗಿ ಇರ್ಬೇಕಂತೆ. ಎಷ್ಟೋ ಸಾರಿ ನಾವೇನೋ ಮಾತಾಡ್ಬಿಡ್ತೀವಿ, ಆಮೇಲೆ ಅನ್ಕೊಳ್ತೀವಿ ಚೂ ನಾನು ಯಾಕಾದ್ರೆ ಹಿಂಗ್ ಮಾತನಾಡುದು, ನನಗೆ ಮಾತಾಡಕ್ ಬರಲ್ಲ, ನನಗೆ ಮಾತಾಡಕ್ ಬರಲ್ಲ. ಲಾಸ್ಟ್ ಅಲ್ಲಿ ಹೇಳ್ತೀವಿ ಯಾಕ ಹಂಗೆ ಬರ್ತದೆ, ನನಗೆ ಮಾತಾಡಕ್ ಬರಲ್ಲ, ನನಗೆ ಮಾತನಾಡಕ್ ಬರಲ್ಲ. ನೋ, ಯು ಶುಡ್ ನಾಟ್ ಸೇ ದಟ್. ನೀನ್ ಆ ರೀತಿ ಹೇಳಬಾರ್ದು ಪ್ರಿಯ ದೇವರ ಮಕ್ಕಳೇ. ಆದ್ರಿಂದ ಕಲಿಬೇಕು ದೇವರಿಂದ, ಏನ್ ಮಾತನಾಡಬೇಕು, ಯಾವಾಗ ಮಾತನಾಡಬೇಕು, ಹೇಗೆ ಮಾತನಾಡಬೇಕು, ಏನನ್ನ ಯಾವಾಗ ಹೇಗೆ ಯಾವ ರೀತಿ ಹೇಳಬೇಕು. ನಿನ್ನ ಗಂಡನ ಹತ್ರ ಒಂದು ವಿಷಯವನ್ನ ಯಾವಾಗ ಹೇಗೆ ಯಾವ ರೀತಿ ಜ್ಞಾನವಾಗಿ ಮಾತನಾಡಬೇಕು ಅನ್ನೋದು ಕಲಿಬೇಕು. ನಿನ್ನ ಹೆಂಡತಿಯೊಂದಿಗೆ ಯಾವ ರೀತಿ ಜ್ಞಾನವಾಗಿ ಒಂದು ವಿಚಾರವನ್ನ ಕುರಿತು ಮಾತನಾಡಬೇಕಾದ್ರೆ, ಮಕ್ಕಳ ಜೊತೆ ಒಂದು ವಿಚಾರವನ್ನ ಕುರಿತು ಮಾತನಾಡಬೇಕಾದ್ರೆ, ಮಕ್ಕಳು ತಂದೆ ತಾಯಿಗಳ ಬಳಿ ಮಾತನಾಡಬೇಕಾದ್ರೆ, ನೀವೇ ಕೇರ್ಫುಲ್, ಜಾಣತನವನ್ನ ಜ್ಞಾನವನ್ನ ಕಲ್ತವ. ಅನ್ಯ ಜನರ ಜೊತೆಗೆ ಮಾತನಾಡುವಾಗ ಹೇಗೆ ಮಾತನಾಡಬೇಕು, ನಿನ್ನ ಮನೆಯ ಅಕ್ಕಪಕ್ಕದವರು ದೇವರನ್ನ ಕಂಡುಕೊಳ್ಳದೇ ಇರುವಂತ ಜನರ ಜೊತೆ ನೀನ್ ಯಾವ ರೀತಿ ಜಾಣ್ಮೆಯಿಂದ ಮಾತನಾಡಬೇಕು. ನೀನ್ ಮಾತನಾಡಬಾರ್ದು ಅಂತ ಹೇಳ್ತಾ ಇಲ್ಲ, ನೀನ್ ಮಾತಾಡಬೇಡ ಅಂತ ಹೇಳ್ತಾ ಇಲ್ಲ. ಹಾಗಂತಂದ್ರೆ ನಾವ್ ಯಾರು ಕೂಡ ಈ ಲೋಕದಲ್ಲಿ ಜೀವಿಸ್ಲಿಕ್ಕಾಗಲ್ಲ. ಎಲ್ಲರೂ ಯೇಸು ಕ್ರಿಸ್ತನ ಅಂಗೀಕರಿಸಿಕೊಂಡಿರುವಂತ ನಾವುಗಳು ಹೊರಗಡೆ ಸಮಾಜಕ್ಕೆ ಹೋದ್ಮೇಲೆ ಸಮಾಜದಲ್ಲಿ ಸಂಬಂಧಿಕರ ಮಧ್ಯದಲ್ಲಿ, ಸ್ನೇಹಿತರ ಮಧ್ಯದಲ್ಲಿ, ಅಕ್ಕಪಕ್ಕದವರ ಮಧ್ಯದಲ್ಲಿ ಜೀವನ ಮಾಡಬೇಕು. ಆದರೆ ಜೀವನ ಮಾಡಬೇಕಾದ್ರೆ ನೀನು ಜಾಣತನವಾಗಿ ಜೀವಿಸಬೇಕು, ಜ್ಞಾನದ ಮಾತುಗಳು ಇರಬೇಕು. ಜ್ಞಾನವು ಜನರು ನಿನ್ನ ಬಾಯಿನಲ್ಲಿ ಜ್ಞಾನವನ್ನು ನೋಡಬೇಕು. ಅಲ್ಲೋಯ್ಯ, ವೆನ್ ಯು ಟಾಕ್ ಯು ಆರ್ ಓನ್ಲಿ ರಿಪೀಟಿಂಗ್ ವಾಟ್ ಯು ಆಲ್ರೆಡಿ ನೋ, ಬಟ್ ಇಫ್ ಯು ಲಿಸನ್ you will learn something. ಪ್ರಿಯ ದೇವರ ಮಕ್ಕಳೇ, ಜನರು ಮಾತನಾಡುವಾಗ ಅಡ್ಡ ಬರಬೇಡ. ಮುಂದೆ ಮಾತನಾಡುವಾಗ ಕಡಿಮೆ ಇರಲಿ. ಯಾಕೊಬ್ಬನು ಬರೆದ ಪತ್ರಿಕೆ 1:19 ಬಂದಿದೆ. ನನ್ನ ಪ್ರಿಯ ಸಹೋದರರೇ, ನೀವು ಬಲ್ಲವರು, ಆದರೆ ಪ್ರತಿಯೊಬ್ಬನು ಕಿವಿಗೊಡುವುದರಲ್ಲಿ, ತೀವ್ರವಾಗಿಯೂ ಮಾತಾಡುವುದರಲ್ಲಿ ನಿಧಾನವಾಗಿರ್ಬೇಕ. ಮಾತಾಡೋದ್ರಲ್ಲಿ ಹೆಂಗಿರ್ಬೇಕಮ್ಮ? ಬಾಯಿ ಬಳಕೆ ಆಗಿರ್ಬೇಕು, ಬಾಯಿ ಬಂದದನ್ನೆಲ್ಲ ಒದರ್ತಾ ಇರ್ಬೇಕು. ಹಂಗ ಬರ್ದಿದ್ಯಾ? ಮಾತಾಡೋದ್ರಲ್ಲಿ ನಿಧಾನ ಇರ್ಬೇಕಂತೆ. ಅಲ್ಲಲ್ಲೋಯ್ಯ, ಮಾತಾಡೋದ್ರಲ್ಲಿ ನಿಧಾನ ಇರ್ಬೇಕು. ಪ್ರಿಯ ದೇವರ ಮಕ್ಕಳೇ, ರೀಸೆಂಟ್ ಆಗಿ ಒಂದು ಹೆಣ್ಣು ಮಗಳು, ನಾನು ಅವ್ರನ್ನ ಹುಡುಕೊಂಡು ಹೋಗಿ ಅವ್ರಿಗೆ ಒಳ್ಳೇದು ಮಾಡೋದಕ್ಕಾಗಿ ಹೋದೆ. ನಾನು ಹುಡುಕೊಂಡು ಅವ್ರಿಗೆ ಒಳ್ಳೇದು ಮಾಡೋದಕ್ಕಾಗಿ ಹೋದಾಗ
ಆ ಹೆಣ್ಣು ಮಗಳು ನನಗೆ ನೀನ್ ಸುಳ್ಳು ಪ್ರವಾದಿ, ನನ್ನ ವಿದ್ಯಾಭ್ಯಾಸವನ್ನು ಹಾಳು ಮಾಡಿಬಿಟ್ಟೆ ನೀನು, ನನ್ನ ವಿದ್ಯಾಭ್ಯಾಸವನ್ನ ಹಾಳು ಮಾಡಿಬಿಟ್ಟೆ, ನನ್ನ ನಾನು ಓದ್ಬೇಕಾಗಿತ್ತು ನನ್ನ ಓದಲಿಕ್ಕೆ ಕಿತ್ಕೊಂಡ್ಬಿಟ್ಟೆ ಅಂದ್ರೆ ಸಡನ್ ನನ್ ಶಾಪ್ ಆಯ್ತು. ಅಲ್ಲ, ನಾನು ಯಾವಾಗ ನಿನ್ನ ವಿದ್ಯಾಭ್ಯಾಸವನ್ನು ಕಿತ್ಕೊಂಡೆ? ನಾನು ಯಾವಾಗ ನಿನ್ನ ವಿದ್ಯಾಭ್ಯಾಸವನ್ನು ಕಿತ್ಕೊಂಡೆ? ಕೊನೆಗೆ ನನಗೆ ಅರ್ಥ ಆಗಿದ್ದು, ಅವ್ರ ಕುಟುಂಬದವರೇ ಆಕೆಗೆ ಮೋಸ ಮಾಡುದು, ಅವ್ರ ಕುಟುಂಬದವರೇ ಆಕೆಗೆ ಸುಳ್ಳು ಹೇಳಿದ್ರು, ಆಕೆ ಕುಟುಂಬದವರೇ ಆಕೆಗೆ ದ್ರೋಹ ಮಾಡಿದ್ರು, ಆಕೆ ಕುಟುಂಬದವರೇ ಆಕೆ ವಿದ್ಯಾಭ್ಯಾಸವನ್ನು ಹಾಳು ಮಾಡಿದ್ರು. ಕೊನೆಗೆ ಯಾರ ಹೆಸರು ಹೇಳಿದ್ರು? ನನ್ನ ಹೆಸರು ಹೇಳ್ಬೇಕು. ಆ ಮಗುಗೆ ಜ್ಞಾನ ತಂದ್ಕೊಳಕ್ಕಾಗಿಲ್ಲ, ವಿವೇಕ ತಂದ್ಕೊಳಕ್ಕಾಗಿಲ್ಲ, ಆ ಮಗುವಿಗೆ ತಿಳುವಳಿಕೆನೆ ಬರಲಿಲ್ಲ. ನನಗೆ ಯಾರು ಮೋಸ ಮಾಡಿದ್ರು, ನನಗೆ ಯಾರು ನನ್ನ ವಿದ್ಯಾಭ್ಯಾಸಕ್ಕೆ ತೊಂದರೆ ಕೊಟ್ಟರು ಅಂತ ಅರ್ಥ ಮಾಡಿಕೊಳ್ಳದೆ ಇರುವಂತ ಸ್ಥಿತಿಗೆ ಬಂದ್ಬಿಟ್ಟು, ಅದರ ಅರ್ಥ ಜ್ಞಾನ ಹೀನ ಆಗ್ಬಿಟ್ರು, ನಾಲೆಜ್ ಕಳ್ಕೊಂಡ್ಲು, ವಿವೇಕ ಕಳ್ಕೊಂಡ್ಲು, ಜ್ಞಾನವಾಗಿ ಮಾತನಾಡ್ಲಿಕ್ಕೆ ಬರಲಿಲ್ಲ, ಜ್ಞಾನವಾಗಿ ಮಾತನಾಡ್ಲಿಕ್ಕೆ ಬರಲಿಲ್ಲ. ಇವತ್ತು ಸತ್ಯವನ್ನ ತಿಳ್ಕೊಳ್ಳದೆ, ಸತ್ಯ ಸಂಗತಿಗಳನ್ನ ತಿಳ್ಕೊಳ್ಳದೆ, ಸತ್ಯವಾದದನ್ನ ನೀನ್ ತಿಳ್ಕೊಳ್ಳದೆ ಇವತ್ತು ನೀನ್ ಮಾತಾಡಬಹುದು. ನಾಳೆ ದಿನ ಸತ್ಯವನ್ನ ತಿಳ್ಕೊಂಡಾಗ ಪಶ್ಚಾತ್ತಾಪ ಕೊಟ್ಟರು ಕೂಡ ಪ್ರಯೋಜನ ಇರಲ್ಲ, ಪಶ್ಚಾತ್ತಾಪ ಕೊಟ್ಟರು ಕೂಡ ಪ್ರಯೋಜನ ಇರಲ್ಲ, ಯಾಕಂದ್ರೆ ಆಲ್ರೆಡಿ ನೀನ್ ಮಾತನಾಡ್ಬಿಟ್ಟೆ. ಅದಕ್ಕೆ ಮಾತು ಕೊಂಚವಾಗಿ ಅವನು ಯಾರ ಜೊತೆ ಏನ್ ಮಾತನಾಡ್ತಾ ಇದ್ದೆ, ಬಿ ಕೇರ್ಫುಲ್, ಬಿ ವೆರಿ ಕೇರ್ಫುಲ್. ಮಾತು ಕಡಿಮೆ ಇರಬೇಕು. ಮಾತನಾಡಿದ್ ಬಿಟ್ ಮೇಲೆ ನೀವು ಪಶ್ಚಾತ್ತಾಪ ಪಟ್ಟರೆ ಮಾತನ್ನು ವಾಪಸ್ ತೆಗೆದುಕೊಳ್ಳಕ್ಕೆ ಸಾಧ್ಯವೇ ಇಲ್ಲ. ಮಾತು ಕೊಂಚ ದಟ್ಸ್ ವೈ ವೆನ್ ಯು ಟಾಕ್ ಯು ಆರ್ ಓನ್ಲಿ ರಿಪೀಟಿಂಗ್ ವಾಟ್ ಯು ಆಲ್ರೆಡಿ ನೋ, ಬಟ್ ಇಫ್ ಯು ಲಿಸನ್ ಯು ಮೇ ಲರ್ನ್ ಸಮಥಿಂಗ್ ನ್ಯೂ. ಫಸ್ಟ್ ಕೇಳಿಸ್ಕೋ, ಬಡ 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 ಅಂತ ಮಾತನಾಡ್ಬೇಡ, ಬಡಾಯಿ ಕೊಚ್ಚಿಕೊಳ್ಬೇಡ, ಮಾತು ಕೊಂಚವಾಗಿರಲಿ. ಕೇಳಿಸ್ಕೊಂಡ್ರೆ ಕಲಿತೀಯ, ಏನೋ ಹೊಸದನ್ನ ಕಲಿತೀಯ. ನೀನೇ ಮಾತನಾಡ್ತಾ ಇದ್ರೆ ನನಗೆಲ್ಲ ಗೊತ್ತು, ನನಗೆಲ್ಲ ಗೊತ್ತು ಅಂತ ಮಾತನಾಡ್ತಾ ಇದ್ರೆ ನಿನ್ಗೆ ಏನ್ ಗೊತ್ತು ಅಷ್ಟನ್ನ ಮಾತ್ರ ಮಾತನಾಡ್ತೀಯ, ಅದೇ ನೀನ್ ಕೇಳಿಸ್ಕೊಂಡ್ರೆ ಏನೋ ಹೊಸದನ್ನ ಕಲಿತೀಯ, ಹೊಸತನವನ್ನ ಕಲಿತೀಯ. ಮಾತಾಳಿಗೆ ಪಾಪ ತಪ್ಪದು, ಮಾತಾಡ್ತಾನೇ ಇರಬೇಡ, ಸ್ವಲ್ಪ ತಾಳ್ಮೆ ಇರಲಿ. ನಾಲ್ಕನೇದಾಗಿ, ಡೋಂಟ್ ಸೇ ಎನಿಥಿಂಗ್ ವೆನ್ ಯು ಆರ್ ಆಂಗ್ರಿ. ನಿನ್ ಕಮ್ಯುನಿಕೇಶನ್ ಬಗ್ಗೆ ಮಾತನಾಡ್ತಿದ್ದೇನೆ, ಕೋಪದಲ್ಲಿರುವಾಗ ಏನು ಮಾತಾಡಬೇಡ. ಕೋಪ ಬಂತ ಸ್ವಲ್ಪ ಬಾಯಿ ಮುಚ್ಕೋ, ಟೆನ್ಷನ್ ಬಂತ ಬಾಯಿ ಮುಚ್ಕೋ, ಚಿಂತೆ ಬಂತ ಬಾಯಿ ಮುಚ್ಕೋ, ಏನೋ ಯೋಚನೆಯಲ್ಲಿ ಏನೋ ಮಾತಾಡಬೇಡ. ಕೋಪ ಬಂತ ಮನೆಯಲ್ಲಿ ರಿಮೋಟ್ ಹೊಡೆದಾಕಿ ಅಂತ ರಾಂಗ್ ಮಾಡ್ಬೇಡ. ನಿನ್ ಕಮ್ಯುನಿಕೇಶನ್ ಚೆನ್ನಾಗಿರ್ಬೇಕು. ಸಹೋದರ ನಿನ್ ಕೋಪ ಬಂದಾಗ ಏನು ಮಾತಾಡ್ಬೇಡ, ಸುಮ್ಮನೆ ಸೈಲೆಂಟ್ ಆಗಿದ್ಬಿಡು. ಮನೇಲಿ ಕೋಪ ಬಂತ ಅಮ್ಮ ಏನೆಲ್ಲ ಮಾತನಾಡ್ಬೇಡ. ಎಷ್ಟೋ ಸಾರಿ ನಾವು ಕೋಪದಲ್ಲಿರುವಾಗ, ಟೆನ್ಷನ್ ಅಲ್ಲಿರುವಾಗ, ಚಿಂತೆಯಲ್ಲಿರುವಾಗ ಏನಂದ್ರೆ ಅದೇ ಮಾತನಾಡ್ತೇವೆ. ಪ್ರಿಯ ಸಹೋದರನೇ, ನೀನ್ ಕೋಪದಲ್ಲಿ ಚಿಂತೆಯಲ್ಲಿ ಟೆನ್ಷನ್ ಇರುವಾಗ ಏನು ಹೇಳಕೊಡ್ಬೇಡ, ಏನು ಮಾತನಾಡ್ಬೇಡ, ಏನ್ ಮಾಡ್ಬೇಡ, ಏನು ಮಾತಾಡ್ಬೇಡ. ಸಮಸ್ಯೆಗಳು ಜಾಸ್ತಿ, ತೊಂದರೆಗಳು ಜಾಸ್ತಿ, ಪ್ರಾಬ್ಲಮ್ಸ್ ಜಾಸ್ತಿ. ಎಷ್ಟೋ ಸಾರಿ ನೋಡಿ, ಸಮಸ್ಯೆ ಹೆಂಗೆ ನಾವು ತಂದಾಕೊಳ್ತೀವಿ ಅಂದ್ರೆ ಕೋಪದಲ್ಲಿ ಇರುವಾಗ ಏನೆಲ್ಲ ಮಾತಾಡ್ಬಿಡ್ತೇವೆ. ಕೋಪದಲ್ಲಿರುವಾಗ ಕಣ್ಣು ನೋಡಿ ಹೇಳ್ತೀವಿ, ನೀನು ಹಾಳಾಗು ಅಂತ ಹೇಳ್ತೀವಿ. ಒಂದ್ ಸಾರಿ ಒಬ್ಬ ಪಾಸ್ಟರ್ ತನ್ನ ಗಂಡ ಪಾಸ್ಟರ್, ಆ ಪಾಸ್ಟರ್ಗೆ ಅವರು ಹೊರಗಡೆ ಹೋಗ್ಬೇಕಾದ್ರೆ ಆ ಪಾಸ್ಟರ್ಗೆ ಹೇಳ್ತಾನೆ, ನೀನು ಹಾಳಾಗಿ ಹೋಗು, ನೀನು ಆಕ್ಸಿಡೆಂಟ್ ಆಗು, ನೀನು ಸತ್ತೋಗು ಅಂತ ಏನೋ ಕೋಪದಲ್ಲಿ ಮಾತನಾಡ್ಬೇಕು. ಆ ಪಾಸ್ಟರ್
ಪ್ರಯಾಣ ಬೆಳೆಸ್ಕೊಳ್ತಾ ಅಪಘಾತಕ್ಕೆ ಈಡಾಗ ಅಪಘಾತವನ್ನ ಅನುಭವಿಸುತ್ತೆ, ಅಪಘಾತಕ್ಕೆ ಒಳಗಾಗಿ ಸಂಕಟ ಅನುಭವಿಸುತ್ತೆ, ಅನೇಕ ನೋವುಗಳನ್ನು ಅನುಭವಿಸುತ್ತೆ. ಪ್ರಿಯ ಸಹೋದರ ಸಹೋದರಿ, ಕೋಪದಲ್ಲಿರುವಾಗ ಏನು ಮಾತನಾಡಬೇಡ, ನಿನಗೆ ಬೇಜಾರಾದಾಗ ಬೇಜಾರು ಏನು ಮಾತನಾಡಬೇಡ, ನಿನಗೆ ಸಿಟ್ಟು ಬಂದಾಗ ಏನು ಮಾತನಾಡಬೇಡ. ಡೋಂಟ್ ಸ್ಪೀಕ್ ವೆನ್ ಯು ಆರ್ ಇನ್ ಆಂಗ್ರಿ. Don't say anything when you are in tension. Don't say anything when you are in tension. ಅರ್ಥ ಆಗ್ತಿದೆಯಲ್ಲ? ನೀನು ಟೆನ್ಷನ್ ಅಲ್ಲಿರುವಾಗ, ಕೋಪದಲ್ಲಿರುವಾಗ, ನಿನ್ನ ಗಂಡನಿಗಾಗ್ಲಿ, ನಿನ್ನ ಮಕ್ಕಳಿಗಾಗ್ಲಿ, ನಿನ್ನ ತಂದೆ ತಾಯಿಗಳಿಗಾಗ್ಲಿ, ನಿನ್ನ ಹೆಂಡತಿಗಾಗ್ಲಿ, ನಿನ್ನ ಗಂಡನಿಗಾಗ್ಲಿ ಏನು ಮಾತನಾಡಬೇಡ. Be at peace. ಸಮಾಧಾನದಲ್ಲಿ ಇರು. ಕೋಪ ಎಲ್ಲ ತೀರಿದ ಮೇಲೆ ಆಮೇಲೆ ನಿನ್ನ ಗಂಡನ ಜೊತೆ ಮಾತನಾಡು. ಅವಾಗ ನೋಡು ಪರಿಸ್ಥಿತಿ ಯಾವ ರೀತಿ ಇರುತ್ತೆ. ಕೋಪ ಎಲ್ಲ ತೀರಿಸ್ಕೊಂಡು ಕೋಪ ಬಂದಾಗ ಏನು ಮಾತನಾಡಬೇಡ. ಮನೆ ಒಳಗಡೆ ಹೋಗಿ ಬಾಗಿಲಾಕ, ಮನೆ ಒಳಗಡೆ ಹೋಗಿ ಬಾಗಿಲಾಕಿ ಒಂದು ಸ್ವಲ್ಪ ಬೈಬಲ್ ಓದಿ ಒಂದ್ರಿಂದ ಹತ್ತು ಎಣಿಸು. ಸ್ವಲ್ಪ ಒಂದ್ರಿಂದ ಹತ್ತು ಎಲ್ಲರಿಗೂ ಬರುತ್ತಲ್ಲ, ಒಂದು ಎರಡು ಮೂರು ನಾಲ್ಕು ಅಂತ ಎಣಿಸು. ಸ್ವಲ್ಪ ದೇವರೊಂದಿಗೆ ಸಮಾಧಾನವಾಗಿ ಮೆಡಿಟೇಟ್ ಮಾಡಿ ಬೈಬಲ್ ಓದು. ಒಂದ್ರಿಂದ ಹತ್ತು ಒಂದ್ಸರಿ ಹೇಳು, ಹತ್ತರಿಂದ ಒಂದು ಒಂದ್ಸರಿ ಹೇಳು. ಕೋಪ ಎಲ್ಲ ತಿರಿದ ಮೇಲೆ ಮಕ್ಕಳ ಜೊತೆ ಬಂದು ಮಾತಾಡು, ಹೆಂಡತಿ ಜೊತೆ ಮಾತಾಡು, ಗಂಡನ ಜೊತೆ ಮಾತಾಡು. ಕೋಪದಲ್ಲಿರುವಾಗ, ನಿನ್ ಕೋಪ ಬಂದಾಗ, ನಿನಗೆ ಟೆನ್ಷನ್ ಬಂದಾಗ, ನೀನೇನು ಚಿಂತೆಯಲ್ಲಿರುವಾಗ ಡೋಂಟ್ ಸ್ಪೀಕ್ ಎನಿ ವರ್ಡ್ಸ್. ಯಾವ ವರ್ಡ್ಸ್ ಅನ್ನು ಮಾತಾಡಬೇಡ. ಮತ್ತೆ ಈ ಕೋಪದಲ್ಲಿ ಇದ್ದಾಗ ಎಲ್ಲರದೇ ಮಾತಾಡ್ಬಿಡೋದು, ನಿನ್ ಸಾಯ, ನೀನ್ ಹಂಗ್ ಬಿದ್ದ, ನೀನ್ ಹಿಂಗ್ ಬಿದ್ದು ಹೊರಲಾಡು, ಹಂಗ ಮೇಲೆ ಬಿದ್ದು ಹೊರಲಾಡು, ನೀನು ರಾಗಿ ಮುಂಟೆಯಲ್ಲಿ ಹೊರಲಾಡು. ಆಮೇಲೆ ಫುಲ್ ಖುಷಿ ಆಗಿಬಿಟ್ಟಾಗ ನಾನು ನಿನ್ ಒಡವೆ ಇಸ್ಕೊಳ್ತೀನಿ, ನಾನು ನಿನ್ ಬಟ್ಟೆ ಇಸ್ಕೊಳ್ತೀನಿ, ನೈಸ್ ಮಾಡ್ಬೇಡ. ದುಃಖದಲ್ಲಿರುವಾಗ, ಕೋಪದಲ್ಲಿರುವಾಗ ಏನು ಮಾತಾಡಬೇಡ. ಸಂತೋಷದಲ್ಲಿರುವಾಗ ಕೂಡ ನಾನು ನಿನ್ಗೆ ಬಂಗ ಏನು ಅಷ್ಟು ಇಸ್ಕೊಳ್ತೀನಿ ನಿನಗೆ. ಡೋಂಟ್ ಪ್ರಾಮಿಸ್ ಎನಿಥಿಂಗ್ ವೆನ್ ಯು ಆರ್ ಇನ್ ಹ್ಯಾಪಿ ಮೂಡ್. ನೀನ್ ಹ್ಯಾಪಿ ಮೂಡ್ ನಲ್ಲಿರುವಾಗ ಯಾರಿಗೂ ಕೂಡ ನಾನು ಮಾಡ್ತೀನಿ ಅಂತ, ಹಿಂಗ್ ಮಾಡ್ತೀನಿ ಅಂತ ಹೇಳ್ಬೇಕು. ಅದು ಡೇಂಜರ್. ಅದಕ್ಕಿದ್ದಾಗೆ ಐಸ್ ಆಫ್ ಐ ಇದಿಸ್ಕೊಡ್ತೀನಿ ಅಂದ್ರೆ ಆ ಟೈಮ್ ಬಂದಾಗ ಇಸ್ಕೊಡ್ತೀನಿ ಅಂದ್ರೆ. ಡೋಂಟ್ ಪ್ರಾಮಿಸ್ ಎನಿಥಿಂಗ್ ವೆನ್ ಯು ಆರ್ ಇನ್ ಹ್ಯಾಪಿ ಮೂಡ್. ಆಂಗ್ರಿ ಮೂಡ್ ಅಲ್ಲಿ ಇದ್ದಾಗ ಏನು ಬೈಬೇಡ. ಆಂಗ್ರಿ ಮೂಡ್ ಇದ್ದಾಗ ಏನು ಅನ್ನಕ್ ಹೋಗ್ಬೇಡ, ಯಾರು ಏನು ಅನ್ನಕ್ ಹೋಗ್ಬೇಡ, ಸುಮ್ನೆ ಹೋಗಿ ಎಸಪ್ಪ ನಿನ್ ಇಷ್ಟ. ಫುಲ್ ಖುಷಿ ಮೂಡ್ ಅಲ್ಲಿದ್ದಾಗ ಪ್ರಾಮಿಸ್ ಮಾಡಬೇಡ, ನಿನ್ಗೆ ಅದ್ ಮಾಡ್ತೀನಿ ಇದ್ ಮಾಡ್ತೀನಿ ಅಂತ ಹೇಳಬೇಡ. ಮಾತ್ರವಲ್ಲದೆ ಜನರು ಮಕ್ಕಳು ತಪ್ಪು ಮಾಡೋ ಸಹಜ, ಕೆಲಸದಲ್ಲಿ ಕೆಲಸಗಾರರು ತಪ್ಪು ಮಾಡೋ ಸಹಜ. ಆ ಸಂದರ್ಭದಲ್ಲಿ ಅವ್ರನ್ನ ಪ್ರೀತಿಪೂರ್ವಕವಾಗಿ ಕರೆಕ್ಷನ್ ಮಾಡಬೇಕು, ಬೈಬೇಕು, ತಿದ್ದಬೇಕು. ಹಾಗಂತ ಟೀ ಮಾಡ್ತಾ ಮಾಡ್ತಾ ಟೀನ ಚೆಲ್ಲಿ ಕರೆಕ್ಷನ್ ಮಾಡ್ತೀನಿ ಅಂದ್ರೆ ತಲೆ ಬಚ್ಚಬೇಕಾದ್ರೆ ಇದು ಕೋಪ ಎಲ್ಲ ಕೂದಲುಗಳನ್ನ ಜಾ ಎಳಿತಾ ಎಳಿತಾ ಇದ್ದ ಕೋಪ ತೀರಿಸ್ಕೊಂಡ್ರೆ ಕರೆಕ್ಷನ್ ಮಾಡ್ಬೇಕು. ನಿನ್ ತಂಗಿ ಕರೆಕ್ಷನ್ ತಪ್ಪು ಮಾಡ್ತಾರ, ನಿನ್ ಮಕ್ಕಳು ತಪ್ಪು ಮಾಡ್ತಾರ, ನಿನ್ ತಂದೆ ತಾಯಿ ತಪ್ಪು ಮಾಡ್ತಾರ, ಅಥವಾ ಇನ್ನೊಬ್ರು ತಪ್ಪು ಮಾಡ್ತಾರ, ಕರೆಕ್ಷನ್ ಅನ್ನ ಪ್ರೀತಿಯಿಂದ ಮಾಡಬೇಕು. ದಿಸ್ ಇಸ್ ನಾಟ್ ಕರೆಕ್ಟ್. ಆಮೇಲೆ ಕರೆಕ್ಷನ್ ಮಾಡ್ಬೇಕು. ಈಗ ನಮ್ಮ ಮನೆಯಲ್ಲಿ ತುಂಬಾ ಜನ ಮಿಸ್ಟೇಕ್ ಮಾಡಿ, ಇವಾಗ ಬೆಳಗ್ಗೆ ಒಬ್ಬ ಬಂದ ಉಗಿ ಅವನ ಉಗಿದು ಉಪ್ಪಾಕ್ದ. ಕರೆಕ್ಷನ್ ಮಾಡೋದು ಕರೆಕ್ಷನ್ ಮಾಡಬೇಕು, ಬಟ್ ದ ಕರೆಕ್ಷನ್ ಶುಡ್ ಬಿ ಅಕಾರ್ಡಿಂಗ್ ಟು ಗಾಡ್ಸ್ ವರ್ಡ್. ದೇವರ ವಾಕ್ಯಾನುಸಾರವಾಗಿ ನಿಮ್ಮ ಮಕ್ಕಳನ್ನ ಕರೆಕ್ಷನ್ ಮಾಡಬೇಕು. ಈಗಲೂ ನಾವು ಬಂದು ಆರಾಧನೆಯಲ್ಲಿ ಕುತ್ಕೊಳ್ತೀವಿ, ಮಕ್ಕಳು ತಪ್ಪು ಮಾಡಿದ ತಕ್ಷಣ ಅವಳಿಗೆ ಇಲ್ದೆ ಇರುವಂತಹ ಮಾತುಗಳನ್ನೆಲ್ಲ ಹೇಳಿಬಿಟ್ಟಿರ್ತೀವಿ, ಭಾಷೆಯೆಲ್ಲ ಉಪಯೋಗಿಸ್ಬಿಡ್ತೇನೋ. ಅದಕ್ಕೆ ಕೋಪದಲ್ಲಿರುವಾಗ, ಟೆನ್ಷನ್ ಅಲ್ಲಿರುವಾಗ ಇನ್ನೊಂದರಲ್ಲಿ ಏನು ಹೇಳ್ಬೇಡ. ಖುಷಿ ಮೂಡಲ್ಲಿದ್ದಾಗ ಪ್ರಾಮಿಸ್ ಮಾಡಬೇಡ. ಯಾರಾದ್ರೂ ಮನೇಲಿ ತಪ್ಪು ಮಾಡಿದಾಗ ರಾಂಗ್ ಆಗ್ಬೇಡ, ಅವರ ಪ್ರೀತಿಯಿಂದ ಶಿಕ್ಷಿಸಿ ಗದರಿಸಬೇಕು. ಈ ಕಮ್ಯುನಿಕೇಶನ್ ಇರಬೇಕು. ಮಕ್ಕಳು ತಪ್ಪು ಮಾಡಿದಾಗ ಶಿಕ್ಷಿಸಿ ಗದರಿಸೋದು ನಮ್ಮ ಕರ್ತವ್ಯ, ನಾವು ಮಾಡಬೇಕು. ವಿ ಹ್ಯಾವ್ ಟು
But that should be according to God's word. ಮಾತ್ರವಲ್ಲದೆ ನಿನಗೆ ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ಮಾತನಾಡಬೇಡ. ಎಷ್ಟೋ ಸಾರಿ ನಮಗ್ ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ಮಾತನಾಡುತ್ತೆ, ನಮಗೇನು ಗೊತ್ತಿರಲ್ಲ ಅದ್ರ ಬಗ್ಗೆ. ನನಗೆ ಸುಮಾರು ಸೇವಕರು ನನಗೆ ಕಾಲ್ ಮಾಡ್ತಾರಂತ, ಏನೇನೋ ಕ್ವಶನ್ಸ್ ಗಳನ್ನ ಕೇಳ್ತಿರ್ತಾರೆ. ಪಾಪ ಅವ್ರಿಗೆ ವಿಷಯಗಳು ಗೊತ್ತಿರಲ್ಲ, ಸತ್ಯ ಏನಂತ ಗೊತ್ತಿರಲ್ಲ. ಎಷ್ಟೋ ಸಾರಿ ನಾವು ನಮ್ಮ ಜೀವನದಲ್ಲಿ ಸತ್ಯಗಳನ್ನ ತಿಳ್ಕೊಂಡೇ ಮಾತನಾಡ್ತಾ ಇರ್ತೀವಿ ಆಮೇಲೆ ಸತ್ಯ ಗೊತ್ತಾದ್ಮೇಲೆ ಅಯ್ಯೋ ಚೀ ನನಗೆ ಅನುಭವವಾಗಿತ್ತು ತು ನನಗೆ ಮಾಡಬಾರ್ದಾಗಿತ್ತು ಅಂತ ಅವಾಗ ಪಶ್ಚಾತ್ತ ಪಡೋದಕ್ಕಿಂತ ಫಸ್ಟ್ ಸತ್ಯ ತಿಳ್ಕೊಂಡು ಆಮೇಲೆ ಮಾತನಾಡಿದ್ರೆ. ನಿನಗೆ ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ಮಾತನಾಡಬೇಡ. ಸಾಮಾನ್ಯ ಒಂದು ಕಳ್ಳ ವಿಶ್ವಾಸಿ ಚರ್ಚಲ್ಲಿತ್ತಂತೆ, ಇನ್ನೊಂದು ಕಳ್ಳ ವಿಶ್ವಾಸಿಗೆ ಫೋನ್ ಮಾಡಿ ಚರ್ಚಲ್ ನಡೆಯುವಂತ ಎಲ್ಲ ವಿಚಾರಗಳ ಬಗ್ಗೆ ಹೇಳ್ತಿದ್ದಂತೆ. ಆ ಕಳ್ಳ ವಿಶ್ವಾಸಿಗೆ ಸತ್ಯ ಗೊತ್ತಿಲ್ಲ, ಈ ಕಳ್ಳ ವಿಶ್ವಾಸಿ ಏನೋ ಹೇಳ್ತು, ಈ ಕಳ್ಳ ವಿಶ್ವಾಸಿ ಏನ್ ಹೇಳ್ತೋ ಏನ್ ಬಾಯ್ಬೇಕು ಅಂತ ಗೊತ್ತಿಲ್ಲ. ಆ ಕಳ್ಳ ವಿಶ್ವಾಸಿ ಇದ್ರು ಕದೀಮ ಕಳ್ಳರಿಗೆ ಕಳ್ಳರು, ಅದಕ್ಕೆ ಏನ್ ಅರ್ಥ ಆಯ್ತೋ ಗೊತ್ತಿಲ್ಲ, ಅದು ಆರ್ಭಟ ಮಾಡ್ಲಿಕ್ಕೆ ಸ್ಟಾರ್ಟ್ ಆಯ್ತು. ಸತ್ಯ ಗೊತ್ತಾದ್ಮೇಲೆ, ಸತ್ಯ ಏನಂತ ಗೊತ್ತಾದ್ಮೇಲೆ, ಈ ಕಳ್ಳರು ಪಶ್ಚಾತ್ತ ಪಡಬೇಕು, ಆ ಕಳ್ಳರು ಪಶ್ಚಾತ್ತ ಪಡಬೇಕು. ಸೊ ಪ್ರಿಯ ದೇವರ ಮಕ್ಕಳೇ, ವಿಚಾರಗಳನ್ನ ಪೂರ್ಣ ತಿಳ್ಕೊಳ್ಳದೆ ನಿದ್ದೆ ಮಾಡುವವರೇ ವಿಚಾರವನ್ನ ಪೂರ್ಣ ತಿಳ್ಕೊಳ್ಳಿ. ನಿಮಗಾಗಿ ಹಾರ್ಲಿಕ್ಸ್ ಅನ್ನ ತಯಾರು ಮಾಡಿದ್ದೇವೆ, ಈಗ ಅಂದವೇ ಇದೆ. ನಿದ್ದೆ ಮಾಡುವಂತವರು ಸುಮ್ನೆ ನಿದ್ದೆ ನಿದ್ದೆ ಮಾಡಿಕೊಂಡು ವಾಕ್ಯಗಳು ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಲ್ಲ, ಏನೋ ಮುಂಕಾಗಿ ತಲೆ ಬಗ್ಸ್ಕೊಂಡು ಕೂತ್ಕೊಂಡು ಏನೋ ವಾಕ್ಯ ಕರೆಕ್ಟ್ ಆಗಿ ಕೇಳಿಸ್ಕೊಳ್ಳಲ್ಲ. ನಿನಗಾಗಿ ಒಂದು ವಿಶೇಷವಾದ ಹಾರ್ಲಿಕ್ಸ್ ಅನ್ನ ತಯಾರು ಮಾಡ್ತಾ ಇದ್ದೇವೆ, ನಿನಗೆ ಬೂಸ್ಟ್ ಬರ್ಲಿಕ್ಕಿದೆ, ವೇಟ್ ಬೂಸ್ಟ್. ಸೊ ಪ್ರಿಯ ದೇವರ ಮಕ್ಕಳೇ, ನಿನಗೆ ಗೊತ್ತಿಲ್ಲದ ವಿಚಾರಗಳ ಬಗ್ಗೆ ಡೋಂಟ್ ಸ್ಪೀಕ್, ಮಾತಾಡಬೇಡ. ನಿನ್ ಪೂರ್ಣ ಯಾವ್ದಾದ್ರು ವಿಚಾರದ ಬಗ್ಗೆ ಗೊತ್ತಿದ್ರೆ, ಅದರ ಸತ್ಯ ಸತ್ಯತೆಗಳಲ್ಲಿ ಗೊತ್ತಿದ್ರೆ ಆಗ ಮಾತನಾಡು. ಗೊತ್ತಿಲ್ಲದೆ ಇರುವಂತ, ನಿನಗೆ ಸತ್ಯ ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ದಯವಿಟ್ಟು ಏನು ಮಾತಾಡ್ಕೋಬೇಡ. ಸಾಮಾನ್ಯ ನಿಮ್ಮ ಮನೆಗೆ ಬಾ, ಅಕ್ಕಪಕ್ಕ ಬರ್ತಾರೆ, ಅವ್ರಿಗೂ ವಿಚಾರಗಳ ಬಗ್ಗೆ ಗೊತ್ತಿರಲ್ಲ. ನಿನ್ನ ಹತ್ರ ಏನೋ ಮಾತನಾಡ್ತಿರ್ತಾರೆ, ನೀನೇನೋ ಹೇಳ್ತೀಯ, ಅದನ್ನ ತಗೊಂಡಾಗ ಅವರಲ್ಲಿ ಮಸಾಲೆ ಹಾಕಿ ಸಾಂಬಾರ್ ಮಾಡ್ಕೊಟ್ಬಿಟ್ಟಿರ್ತಾರೆ, ಆಮೇಲೆ ನಿನ್ ಸಾಂಬಾರ್ ನೆಕ್ಬೇಕಷ್ಟೇ. Many people and many God's children today, they are experiencing bad and the worst situation in their society because gottillade iruva sangathigal bagge maatadutare vichara gottiralla. ನಾನು ಸಾಮಾನ್ಯವಾಗಿ ಯಾರಾದ್ರೂ ನನ್ನ ಹತ್ರ ಮಾತನಾಡುವಾಗ ನನಗೆ ಆ ವಿಚಾರ ಗೊತ್ತಿದ್ರೆ ಓಕೆ, ನನಗೆ ಗೊತ್ತಿಲ್ಲದಿರುವಂತ ವಿಚಾರಗಳ ಬಗ್ಗೆ ಅವ್ರು ಎಷ್ಟೇ ಹೇಳಿದ್ರು ಕೂಡ ಅದನ್ನ ತಲೆಗೆ ಹಾಕೊಳ್ಳೋದು. ಯಾಕೆ ಹಾಕೊಳ್ಳೋದಂದ್ರೆ ನನಗೆ ಸತ್ಯ ಗೊತ್ತಿಲ್ಲ, ನನಗೆ ಆ ವಿಚಾರದ ಬಗ್ಗೆ ಗೊತ್ತಿಲ್ಲದೆ ಇರೋದ್ರಿಂದ ನಾನು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆ ಇಲ್ಲ. ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ಏನು ಮಾತಾಡಬೇಡ. ಇವತ್ತಿಂದ ನಿನಗೆ ಏನಾದ್ರೂ ವಿಚಾರ ಗೊತ್ತಿಲ್ವಾ? ಕುಟುಂಬದಲ್ಲಿ ವಿಚಾರ ಗೊತ್ತಿಲ್ವಾ? ನಿನ್ನ ಗಂಡನ ಬಗ್ಗೆ ಯಾರೋ ಏನೋ ಹೇಳ್ತಾರೆ, ನಿನಗೆ ವಿಚಾರ ಗೊತ್ತಿರಲ್ಲ, ಅದನ್ನ ನಂಬಿಟ್ಟು ಅಯ್ಯೋ ನನ್ನ ಗಂಡ ಹಿಂಗಂತೆ, ನಿನ್ನ ಹೆಂಡತಿ ಬಗ್ಗೆ ಜನ ಏನೋ ಹೇಳ್ತಾರೆ, ನಿನಗೆ ಗೊತ್ತಿಲ್ಲದೆ ಇರುತ್ತಾದ ಅಯ್ಯೋ ನನ್ನ ಹೆಂಡತಿ ಹಿಂಗಂತೆ. ಮಕ್ಕಳ ಬಗ್ಗೆ, ನಿನ್ನ ಮಕ್ಕಳ ಬಗ್ಗೆ ಯಾರು ಏನ್ ಹೇಳಿದ್ರು ಕೂಡ ನಿನಗೆ ನಿನ್ನ ಮಕ್ಕಳ ಬಗ್ಗೆ ಚೆನ್ನಾಗಿ ಗೊತ್ತಿರಬೇಕು. ನಿನ್ನ ಮಕ್ಕಳ ಬಗ್ಗೆ ಗೊತ್ತಿಲ್ಲದೆ ಇರುವಂತ ಸತ್ಯವನ್ನ, ನಿನಗೆ ಗೊತ್ತಿಲ್ಲದೆ ಇರುವಂತ ವಿಚಾರನ ಜನರು ಹೇಳುವಾಗ ಡೋಂಟ್ ಬಿಲೀವ್ ಇಟ್, ನಂಬಲಿಕ್ಕೆ ಹೋಗ್ಬೇಡ. ನಿನ್ ತಂದೆ ತಾಯಿ ಬಗ್ಗೆ ಯಾರೋ ಫ್ರೆಂಡ್ಸ್ ಏನೋ ಹೇಳುವಾಗ ಡೋಂಟ್ ಬಿಲೀವ್ ಇಟ್, ನಂಬೇಡ. ಗೊತ್ತಿಲ್ಲದೆ ಇರುವಂತ ವಿಚಾರಗಳ ಬಗ್ಗೆ ಮಾತನಾಡಿ ಯಾಕೆ ದೇವರ ಪ್ರಸನ್ನತೆಯನ್ನ ಕಳ್ಕೊಳ್ತೀಯ? ಯಾಕೆ ದೇವರ ಮಹಿಮೆಯನ್ನ ಕಳ್ಕೊಳ್ತೀಯ? ನನ್ನ ಜೀವನದಲ್ಲಿ ಕಲ್ತಂತ ಸತ್ಯ ಪಾಠಗಳನ್ನು ನಿಮಗೆ ಹೇಳ್ತಾ ಇದ್ದಾರೆ. ನಾನು ಬದುಕಿನಲ್ಲಿ ಏನ್ ಕಲ್ತಿದ್ದೇನೋ, ಏನ್ ನನ್ನ ಜೀವನದಲ್ಲಿ ಅದು ಹೋಗ್ತಾ ಇದ್ದಾರೆ, ಅದನ್ನೇ ನಿಮ್ಗೆ ಹೇಳ್ಕೊಡೋದು. ನೀವು ಇದೇ ರೀತಿ ಇದೆ, ಯಾಕಂದ್ರೆ ದೇವರನ್ನ ಆಶೀರ್ವಾದ ಮಾಡ್ತಾನೆ, ನಿನಗೆ ದೇವರ ಅದ್ಭುತ ಮಾಡ್ತಾನೆ, ಪ್ರವಾದಗಳು ಮಾಡ್ತಾರೆ, ನಿನಗೆ ಪವಿತ್ರಾತ್ಮನ ವರ ಕೊಡ್ತಾರೆ, ಇವೆಲ್ಲ ಆಲ್ರೆಡಿ ದೇವರು ನಿನ್ ಕೊಟ್ಬಿಟ್ಟಿದ್ದಾನೆ. ಕಲ್ವಾದ ಶಿಲುಬೆ ಮೇಲೆ ನಿನಗೆ ಎಲ್ಲವನ್ನ ಕೊಟ್ಟಿದ್ದಾನೆ. ಬಸ್,
ಈಗ ನೀನ್ ಸೊಸೈಟಿನಲ್ಲಿ ಹೇಗೆ ನಡ್ಕೊಂಡು ಹೋಗ್ಬೇಕು, ಹೇಗೆ ಜೀವಿಸ್ಬೇಕು ಅನ್ನೋದನ್ನ ಕಲ್ತರೆ ನೀನ್ ಚೆನ್ನಾಗಿರ್ತೀಯ. ಸೊ ನಾಲ್ಕನೇದಾಗಿ, ಡೋಂಟ್ ಸೇ ಎನಿಥಿಂಗ್ ವೆನ್ ಯು ಆರ್ ಆಂಗ್ರಿ. ಐದನೇದಾಗಿ, ಕಡೆಯದಾಗಿ, ಸ್ಪೀಕ್ ರೆಸ್ಪೆಕ್ಟ್ಫುಲ್ಲಿ. ಕೊನೆಯದಾಗಿ ಏನ್ ಗೊತ್ತಾ, ಗೌರವಯುಕ್ತವಾಗಿ ಮಾತನಾಡ. ಜನರಿಗೆ ಗೌರವ ಕೊಡಿ ಫಸ್ಟ್. ಜನ ಹಣ ಅಲ್ಲ, ಹಣ ನಿನ್ನ ಹತ್ರ ಇರುತ್ತೆ, ನಾಳೆ ದಿನ ಹೊರಟೋಗುತ್ತೆ. ಬೆಳ್ಳಿ ಬಂಗಾರ ನಿನ್ನ ಹತ್ರ ಇರುತ್ತೆ, ನಾಳೆ ದಿನ ಅದ್ಯಾವುದು ಶಾಶ್ವತ ಅಲ್ಲ. ಜನರಿಗೆ ಗೌರವ ಕೊಡು. ಜನರ ಜೊತೆ ವ್ಯವಹರಿಸುವಾಗ ಜನರಿಗೆ ಅವ್ರು ಯಾರೇ ಬಡವ ಇರಲಿ, ಅವ್ರು ಇನ್ನೊಬ್ಬ ಇರಲಿ, ಮತ್ತೊಬ್ಬ ಇರಲಿ, ಯಾರೇ ಇರಲಿ, ನಿನಗಿಂತ ಕೆಳಗಿನ ಸ್ಥಾನದಲ್ಲಿ ಇರಲಿ, ಆತ್ಮಿಕ ಜೀವನದಲ್ಲಿ ನಿನಗಿಂತ ಕೆಳಗಿನ ಸ್ಥಾನದಲ್ಲಿ ಇರಲಿ, ಐಶ್ವರ್ಯದಲ್ಲಿ ನಿನಗಿಂತ ಕೆಳಗಡೆ ಇದಾರೋ ಮೇಲಿದಾರ. ಮೇಲಿರೋರು ಒಂದು ರೀತಿ, ಕೆಳಗಡೆಯವರು ಒಂದು ರೀತಿ ದೇವರು ಮಾಡಲಿಲ್ಲ. ಎಲ್ಲರ ಜೊತೆ ಗೌರವವಾಗಿ ಬದುಕು. ಎಲ್ಲರ ಜೊತೆ ಯಾವ ರೀತಿ ಬದುಕು? ಗೌರವವಾಗಿ ಬದುಕು. ಎಲ್ಲರ ಜೊತೆ ಗೌರವ ಕೊಟ್ಟು ಮಾತ್ರ ನಿನ್ ಸೊಸೆನಾ, ನಿನಗಿಂತ ಚಿಕ್ಕವಳು ಇರ್ಬೋದು. ಸಾಮಾನ್ಯ ಇವತ್ತು ಏನಾಗ್ಬಿಟ್ಟಿದೆ ಅಂತಂದ್ರೆ, ನಾ ಈ ಅತ್ತೆ ಅಂದ್ರು ಮಾವಂದ್ರು ಈ ಸೊಸೆ ಅಂದ್ರೆ ಮನೆಗೆ ಬಂದಾಗ ನಾವು ನಿನ್ನ ಕೊಂಡ್ಕೊಂಡು ಬಂದಿದ್ದೀವಿ, ನಾವು ನಿನ್ನ ಕೊಂಡ್ಕೊಂಡು ಬಂದಿದ್ದೀವಿ, ಆದ್ರಿಂದ ನಾನು ಹೇಳ್ಬಂಗೆ ಕೇಳಬೇಕು. ಸೊಸೆ ಏನಂತಾರೆ, ನಾವು ನನ್ನ ಗಂಡ ಹತ್ರ ಬಂದಿದ್ದೀನಿ. ಅತ್ತೆಯನ್ನ ಕಡೆಗಾಣಿಸ್ಬೇಡ, ನಿನ್ನ ಅತ್ತೆಯನ್ನ ಕಡೆಗಾಣಿಸ್ಬೇಡ, ನಿನ್ನ ಸೊಸೆಯನ್ನ ಕಡೆಗಾಣಿಸ್ಬೇಡ, ನಿನ್ನ ತಂದೆ ತಾಯಿಗಳನ್ನ ಕಡೆಗಾಣಿಸ್ಬೇಡ, ನಿನ್ನ ಮಕ್ಕಳನ್ನ ಕಡೆಗಾಣಿಸ್ಬೇಡ, ನಿನ್ನ ಸಂಬಂಧಿಕರನ್ನ ಕಡೆಗಾಣಿಸ್ಬೇಡ, ನಿನ್ನ ನೆರೆಹೊರೆಯ ನಿನ್ನ ಪಕ್ಕದ ಅಕ್ಕಪಕ್ಕದಲ್ಲಿ ಸಮಾಧಾನವಾಗಿ ನಿನ್ನೊಂದಿಗಿದಾರ, ಅಕ್ಕಪಕ್ಕದವರಿಗೆ ಏನ್ ಮಾಡ್ಬೇಡ, ಕಡೆಗಾಣಿಸಬೇಡ. ಗೌರವ ಕೊಟ್ಟು ಮಾತನಾಡ. ಯಾರೇ ಆಗಿರ್ಲಿ ಗೌರವ ಕೊಟ್ಟು ಮಾತಾಡ. ನಾನು ಇಲ್ಲಿ ಸಭೆಗೆ ನಾನು ನಿಜವಾಗ ಸತ್ಯವಾಗ್ಲೂ ಹೇಳ್ತಾ ಇದ್ದೀನಿ, ನೀವು ಏನ್ ಕೊಡ್ತೀರೋ ಕೊಡೋದಿಲ್ವೋ ನನ್ಗೆ ಅದಪ್ಪ ಅಲ್ಲ ಪ್ರಾಮುಖ್ಯ. ನೀ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಬರ್ತೀಯೋ ಚೆನ್ನಾಗಿರೋ ಬಟ್ಟೆ ಹಾಕೊಂಡ್ ಬರೋದಿಲ್ವೋ, ನೀ ಯಾವ ಜಾತಿಯನ್ನೋ ಯಾವ ಕಾರ್ಯನೋ ಯಾವ್ದು ನಾನು ನೋಡುವಂಥದ್ದು, ನೀ ದೇವ್ರ ದೃಷ್ಟಿಯಲ್ಲಿ ಅಮೂಲ್ಯ, ನೀ ದೇವ್ರ ದೃಷ್ಟಿಯಲ್ಲಿ ಶ್ರೇಷ್ಠ. ಅವತ್ತು ಹೇಗೆ ಪ್ರಸಂಗ ಮಾಡ್ತಿದ್ನ, ಇವತ್ತು ಹಾಗೆ ಪ್ರಸಂಗ ಮಾಡ್ತೀನಿ. ಆದ್ರೆ ಗರ್ವಿಗಳಿಗೆ ಬುದ್ಧಿ ಕಲಿಸ್ತಾರೆ, ಆತ್ಮಿಕವಾಗಿ ಗರ್ವಿಗಳಿಗೆ ಬುದ್ಧಿ ಕಲಿಸ್ತಾರೆ. ಜೀವನದಲ್ಲಿ ಏನಿಲ್ಲ ಪ್ರಯೋಜನ ಮಕ್ಕಳೇ, ನಿಮ್ಮ ನೆರೆಯವರು ಇವರು ಅಕ್ಕಪಕ್ಕದವರು ದೇವರು ನಂಬದವರು ಪರವಾಗಿಲ್ಲ, ಅವರಿಗೆ ಗೌರವ ಕೊಟ್ಟು ಮಾತಾಡಿ, ಗೌರವ ಕೊಟ್ಟು ಮಾತಾಡಿ, ಗೌರವವಾಗಿ ನಡ್ಕೊಳ್ಳಿ. ಯಾರೇ ಆಗಿರ್ಲಿ, ನಿನ್ನ ಅಕ್ಕಪಕ್ಕ ಯಾರಿದಾರೋ ಅವ್ರನ್ನ ಗೌರವಿಸ್ತಾ ಹೋದ್ರೆ ಪರಲೋಕದಲ್ಲಿರುವಂತ ದೇವರನ್ನ ಹೇಗೆ ಗೌರವಿಸ್ತೀಯ? ಕಣ್ಣು ಮುಂದಿರುವಂತ ಆತ್ಮಿಕ ತಂದೆಯಾದ ಪಾಸ್ಟ್ಗೆ ನೀನ್ ಗೌರವ ಕೊಡದೆ, ಪಾಸ್ಟ್ನ ಗೌರವ ಕೊಡದೆ ಹೋದ್ರೆ ಪರಲೋಕದಲ್ಲಿರುವಂತ ನಿತ್ಯತ್ವದ ತಂದೆಗೆ ಗೌರವ ಕೊಡ್ತೀಯ? ನಿತ್ಯತ್ವದ ಆ ತಂದೆಯಾದ ದೇವರಿಗೆ ಹೇಗೆ ಮರ್ಯಾದೆ ಕೊಡ್ತೀಯ? ನಿನ್ನ ಗಂಡರಿಗೆ ನಿನ್ ಮರ್ಯಾದೆ ಕೊಡದೆ ಹೋದ್ರೆ ನಿನ್ನ ದೇವರಿಗೆ ಕೊಟ್ಟಿರುವಂತ ಆ ಯಜಮಾನ ಇವತ್ತೆಲ್ಲ ಗಂಡನಿಗೆ ಎಲ್ಲೆಲ್ಲ ಏನೆಲ್ಲ ಮಾತಾಡ್ಬಿಡ್ತೀನಿ. ಆಗಿನ ಕಾಲದಲ್ಲಿ ಗಂಡ ಅಂತಂದ್ರೆ ಯಜಮಾನ ಅಂತ ಇದ್ರು. ಏನಂತ ಇದ್ರು? ಯಜಮಾನ್ರೇ ಅಂತ ಇದ್ರು. ಸಾರಳು ಅಬ್ರಹಾಮನನ್ನ ಯಜಮಾನ ಅಂತ ಕರೆದ್ಲು. ಇವತ್ತು ಏನೆಲ್ಲ ಕರೀತಾರೆ, ಗೌರವ ಕೊಡ್ತಾ ಇದ್ರು. ಆಗಿನ ಕಾಲದಲ್ಲಿ ನಿನ್ ಗಂಡನಿಗೆ ತಕ್ಕ ಗೌರವ ಕೊಡೋದು. ನಿನಗೆ ಎಷ್ಟೇ ವಯಸ್ಸಾಗಿರ್ಲಿ, ನನಗೆ ವಯಸ್ಸಾಯ್ತು, ಮೊಮ್ಮಕ್ಕಳಾದ್ರು ಗಂಡನ್ನ ನೋ, ಯು ಶುಡ್ ರೆಸ್ಪೆಕ್ಟ್ ಯುವರ್ ಹಸ್ಬೆಂಡ್, ಯು ಶುಡ್ ರೆಸ್ಪೆಕ್ಟ್ ಯುವರ್ ವೈಫ್. ನಿನ್ ಹೆಂಡತಿಗೆ ರೆಸ್ಪೆಕ್ಟ್ ಕೊಟ್ಟು ಮಾತಾಡು. ನಿನ್ ಹೆಂಡತಿಗೆ ರೆಸ್ಪೆಕ್ಟ್ ಕೊಡಿದ್ರೆ ಜುಟ್ಟು ಇಟ್ಕೊಳ್ಳೋದು, ಅವ್ರನ್ನ ಸೌಟ್ ತಗೊಂಡು ಬಾಸೋದು, ಅವ್ರನ್ನ ಕಿರುಕುಳ ಕೊಡೋದು ಮಾಡಿದ್ರೆ ನೀನ್ ಯಾವ ದೇವರಿಗೆ ರೆಸ್ಪೆಕ್ಟ್ ಕೊಡ್ತಾ ಇದೀಯ? ಯಾವ ಯೇಸುವನ್ನು ನೀನ್ ನಂಬಿದೀಯಾ? ಯಾವ ಯೇಸು ಸ್ವಾಮಿ ನಮಸ್ಕಾರ ಮಾಡ್ತಾ ಇದೀಯ? ನಾನ್ ಕಂಡ್ರೆ ಯೇಸು ಸ್ವಾಮಿ ಏನ್ ಕೊಡೋದೇನು ಗೊತ್ತಾ? ನಿನ್ ಕಣ್ಣು ಮುಂದಿರುವಂತ ತಂದೆ ತಾಯಿಗಳು ಗೌರವಿಸು. ಕಣ್ಣು ಮುಂದಿರೋ ತಂದೆ ತಾಯಿಗಳನ್ನ ಗೌರವಿಸದೆ ಹೋದ್ರೆ ಪರಲೋಕದಲ್ಲಿರುವಂತ ದೇವರನ್ನ ಗೌರವಿಸ್ತೀವಿ. ಕಣ್ಣು ಮುಂದಿರುವಂತ ಮಕ್ಕಳನ್ನ ಗೌರವಿಸ್ತಾ ಹೋದ್ರೆ ಪರಲೋಕದಲ್ಲಿರುವಂತ ದೇವರನ್ನ ಗೌರವಿಸ್ತೀವಿ. ಪಕ್ಕದಲ್ಲೇ ಇರುವಂತ ಗಂಡನನ್ನ ಗೌರವಿಸ್ತಾ ಹೋದ್ರೆ ದೇವರನ್ನ ಗೌರವಿಸ್ತೀವಿ. ನಮ್ಮ ನಮ್ಮ ಕಣ್ಣು ಮುಂದೆ ಇರುವಂತ ನಮ್ಮ ಹೆಂಡತಿಯರನ್ನ ನಾವು ಗೌರವಿಸ್ತಾ ಹೋದ್ರೆ ಕಣ್ಣಿಗೆ ಕಾಣದಂತ ದೇವರನ್ನ ಹೇಗೆ ಗೌರವಿಸ್ತೀವಿ? ಹೌ ನಿನ್ನ ಕಮ್ಯುನಿಕೇಶನ್ ಸರಿ ಇರಲಿ, ನಿನ್ನ ಟೀಚರ್ಸ್ ಅನ್ನ ಗೌರವಿಸು, ನಿನ್ ಕಣ್ಣು ಮುಂದೆ ನಿನ್ಗೆ ಪಾಠ ಕಲಿಸ್ಕೊಡುವಂತ ನಿನ್ನ ಗುರುಗಳಿಗೆ ನೀ ಗೌರವ ಕೊಡದೆ ಹೋದ್ರೆ ಪರಲೋಕದಲ್ಲಿರುವಂತ ಆ ರಬ್ಬಿ, ಆ ಪರಮ ತಂದೆಯಾದ ದೇವರು, ಆತನು ಕೂಡ ರಬ್ಬಿ, ಆತನು ಕೂಡ ಗುರು, ಆತನಿಗೆ ನೀನ್ ಗೌರವ ಕೊಡ್ತೀಯ? ಕಣ್ಣು ಮುಂದೆ ಇರುವಂತ ಗಂಡನಿಗೆ ಗೌರವ ಕೊಡದೆ ಹೋದ್ರೆ ಆ ಮೊದಲಿಂಗನಿಗೆ ಗೌರವ ಕೊಡ್ತಾ ಇದೀಯ? ರೆಸ್ಪೆಕ್ಟ್, ರೆಸ್ಪೆಕ್ಟ್ಫುಲ್ ಆಗಿ ಮಾತಾಡಮ್ಮ, ಮನೆಯಲ್ಲಿ ಗೌರವವಾಗಿ ಮಾತಾಡ. ಗೌರವವಾಗಿ ಅಂತಂದ್ರೆ ಅಮ್ಮ, ಗೌರಮ್ಮ,
ಆ ಗೌರವ ಅಲ್ಲ. ನಿನ್ನ ಮಕ್ಕಳನ್ನ ನಿನ್ನ ಜನರನ್ನ ಗೌರವಿಸು, ಗೌರವದಿಂದ ಮಾತನಾಡುವ ಚಂದ್ರೆ. ಹಾಗೆ ನೋಡಿ, ಇಷ್ಟೆಲ್ಲ ಈ ರೀತಿ ನಾಗಿದ್ದಾಗ ಸಮಾಜದಲ್ಲಿ ನಿನ್ ನಿಜವಾದ ದೇವರ ಮಗಳು, ನೀನ್ ನಿಜವಾದ ದೇವರ ಮಗಳಾಗಿ ಮಾತಾಡ್ತೀಯ. ನೀನ್ ನಿಜವಾದ ದೇವರ ಮಗಳು, ದೇವರ ಮಗಳು ಅನ್ನೋದಕ್ಕೆ ಅರ್ಥ ಹಲ್ಲೆಲೂಯ. ಕಣ್ಣು ಮುಂದೆ ಇರುವಂತ ಜನರಿಗೆ ಗೌರವ ಕೊಡದ ನೀನು ಪರಲೋಕದ ದೇವರಿಗೆ ಗೌರವ ಕೊಡ್ತೀಯ, ಪರಲೋಕದ ದೇವರಿಗೆ ಗೌರವ ಕೊಡ್ತೀಯ ಅಂದ್ರೆ ಸ್ವಲ್ಪ ಡೌಟ್. ನನ್ನ ಜೀವಿತದಲ್ಲಿ ಅನೇಕ ಸಾರಿ ನಾನು ಬಹಳ ರ್ಯಾಶ್ ಆಗಿದ್ದಂತ ದಿನಗಳಿದೆ, ಬಹಳ ಆರ್ಶ್ ಆಗಿದ್ದಂತ ಕಾಲಘಟ್ಟಗಳಿದೆ, ಬಹಳ ಕೋಪ ಮಾಡ್ಕೊಳ್ತಕ್ಕಂಥ ಕಾಲಘಟ್ಟಗಳಿದೆ. ಆದ್ರೆ ದೇವರೊಂದಿಗೆ ಸಮಯ ಕಳೀತ ನಾನು ಕಲ್ತಿದ್ದೇನೆ ಗೊತ್ತಾ? ನನ್ನ ಕಣ್ಣು ಮುಂದಿರುವಂತ ಜನರನ್ನ ನಾನು ಪ್ರೀತಿಸದೆ ಹೋದ್ರೆ, ನನ್ನ ಕಣ್ಣು ಮುಂದಿರುವಂತ ಜನರಿಗೆ ನಾನು ಗೌರವ ಕೊಡದೆ ಹೋದ್ರೆ, ರೆಸ್ಪೆಕ್ಟ್ ಕೊಡದೆ ಹೋದ್ರೆ, ಅವ್ರನ್ನ ಹಾನರ್ ಮಾಡದೆ ಹೋದ್ರೆ, ಕಣ್ಣಿಗೆ ಕಾಣಿಸದೆ ಇರುವಂತ ದೇವರಿಗೆ ನಾನು ಎಷ್ಟು ಗೌರವ ಕೊಟ್ಟರೆ ಏನು, ಕಣ್ಣಿಗೆ ಕಾಣಿಸದೆ ಇರುವಂತ ಪರಮಾತ್ಮನನ್ನ ನಾನು ಹೇಗೆ ಗೌರವಿಸಲಿಕ್ಕೆ ಸಾಧ್ಯ? ಆ ದೇವರನ್ನ ಗೌರವಿಸ್ತೇನೆ ಅಂದ್ರೆ ಆತನ ಸೃಷ್ಟಿಯಾದ ಪ್ರತಿಯೊಬ್ಬ ಮನುಷ್ಯನಿಗೂ ನಾನು ಗೌರವ ಕೊಡ್ತೇನೆ. ಗೌರವದಿಂದ ಮಾತಾಡಿದ್ರೆ ದೇವರ ಮಕ್ಕಳೇ, ನಿನ್ನ ಸೊಸೆಯಿಂದ ಗೌರವದಿಂದ ಮಾತಾಡು, ಅವರು ನಿನ್ನ ಗೌರವಿಸ್ತಾರೆ. ನಿನ್ನ ಅತ್ತೆಯನ್ನ ಗೌರವದಿಂದ ಮಾತಾಡು, ಅವರು ನಿನ್ನನ್ನು ಗೌರವಿಸ್ತಾರೆ. ನಿನ್ನ ಗಂಡನನ್ನ ಗೌರವದಿಂದ ಕಾಣು, ನಿನ್ನ ಹೆಂಡತಿಯನ್ನ ಗೌರವದಿಂದ ಕಾಣು. ಆಗ ಎಲ್ಲವೂ ಕೂಡ ಗೌರವವಾಗಿ ನಿನ್ನ ಚಿಂತನೆ, ನಿನ್ನ ಕುಟುಂಬದಲ್ಲಿ ಒಂದು ಗೌರವದ ವಾತಾವರಣ ಇರ್ತದೆ. ಹಲ್ಲೆಲೂಯ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ಕೊನೆಯದಾಗಿ ಕೊಲೊಸ್ಸೆ 4:6 ಓದಿಕೊಳ್ಳೋಣ. ನಿಮ್ಮ ಸಂಭಾಷಣೆಯು ಯಾವಾಗಲೂ ಇಂಪಾಗಿಯೂ ರಸವತ್ತಾಗಿ ಇರಲಿ. ನಾ ಮೊದಲನೇದಾಗಿ ವಾಕ್ಯವನ್ನು ಓದಿದ್ವಲ್ಲ, ನೀ ಚೆನ್ನ ಯಾರಿಗೆ ಯಾವಾಗ ಹೇಗೆ ಉತ್ತರ ಕೊಡ್ಬೇಕಾ? ಎಷ್ಟೋ ಸರಿ ನಾವು ಅನ್ಕೊಳ್ತೀವಲ್ಲ, ಅಯ್ಯೋ ನಂಗೆ ಮಾತಾಡಕ್ ಬರಲ್ಲ, ಅಯ್ಯೋ ನಂಗೆ ಮಾತಾಡಕ್ ಬರಲ್ಲ, ಏನಂದ್ರೆ ಅದೇ ಮಾತಾಡ್ಬಿಡ್ತೀನಿ, ಹೇಗಂದ್ರೆ ಹಾಗೆ ಮಾತಾಡ್ಬಿಡ್ತೀನಿ, ಇಷ್ಟು ಬಂದಾಗ ಮಾತಾಡ್ಬಿಡ್ತೀನಿ, ಅದಕ್ಕೆ ನಾನು ತುಂಬಾ ಕಷ್ಟ ಅನುಭವಿಸ್ತೀನಿ ಅಂತ ಹೇಳೋರು ಯಾರಾದ್ರೂ ಇಲ್ಲಿದ್ದೀರಾ ನೀವು? ಅಯ್ಯೋ ನನಗೆ ಮಾತಾಡಕ್ಕೆ ಬರಲ್ಲ, ಸೊಸೆಯಿಂದ ಮಾತಾಡಕ್ ಬರಲ್ಲ, ಅತ್ತೆಯಿಂದ ಮಾತಾಡಕ್ ಬರಲ್ಲ, ಗಂಡನ ಜೊತೆ ಮಾತಾಡಕ್ ಬರಲ್ಲ, ಹೆಂಡತಿ ಜೊತೆ ಮಾತಾಡಕ್ ಬರಲ್ಲ, ನನ್ ಬಾಸ್ ಜೊತೆ ಮಾತಾಡಕ್ ಬರಲ್ಲ, ಅಯ್ಯ ನನ್ ಮಾತಾಡಕ್ ಬರಲ್ಲ ಅಂತ ಹೇಳೋದಕ್ಕಿಂತ ದೇವರ ಸಮ್ಮುಖದಲ್ಲಿ ಕೂತ್ಕೋ, ನಾನು ಇವಾಗ ಕೇಳಿದ್ನಲ್ಲ ಈ ರೀತಿಯಾಗಿ ನಡ್ಕೋ. ಅದಕ್ಕೆ ನಾನು ಮೊದಲೇ ಹೇಳಿದೆ, ಉಪ್ಪು ಸಾಂಬಾರ್ಗೆ ಎಷ್ಟಾಕ್ಬೇಕು ಅಷ್ಟೇ ಹಾಕ್ಬೇಕು, ಜಾಸ್ತಿ ಹಾಕ್ಬಿಟ್ರೆ ಜಾಸ್ತಿ ಹಾಕ್ಬಿಟ್ರೆ ಏನಾಗುತ್ತೆ ಹೇಳಿ? ಮರ ಒಳಗಡೆ ದೊಣ್ಣೆ ಅಪ್ಪ, ಈಗಿನ ಕಾಲದಲ್ಲಿ ದೊಣ್ಣೆ ತಗೊಳ್ಳೋರು ಬಹಳ ಕಡಿಮೆ ಇದೆ. ಪ್ರಿಯ ದೇವರ ಮಕ್ಕಳೇ, ಕಮ್ಯುನಿಕೇಶನ್ ಸರಿಯಲ್ಲ, ಸರಿಯಾದ ರೀತಿಯಲ್ಲಿ ಮಾತನಾಡೋದ್ರ ಕಲಿ. ಅವಾಗ ನಿಮ್ಗೆ ಯಾರಿಗೆ ಯಾವ ರೀತಿ ಉತ್ತರ ಕೊಡಬೇಕು, ಹೇಗೆ ಮಾತಾಡಬೇಕು ಅನ್ನೋ ಜ್ಞಾನ ನಿಮಗೆ ಸಿಗುತ್ತೆ. ಲೋಕದಲ್ಲಿ ಎಲ್ಲರೂ ಒಂದೇ ತರ ಇದ್ದಾರ? ತುಂಬಾ ಜನ ಇದ್ದಾರೆ, ಬಹಳ ಬುದ್ಧಿವಂತರಿದ್ದಾರೆ, ಬಹಳ ಬುದ್ಧಿವಂತಿದ್ದಾರೆ. ಏನು ಜೀವಿತ ಬಹಳ ಬುದ್ಧಿವಂತಿದ್ದಾರೆ? ಇಲ್ಲ, ನೀನೊಂದಂದ್ರೆ ಅವ್ರ ನಿಂದ ಹೇಳಿರ್ತಾರೆ, ನೀನು ಆ ಅಂದ್ರೆ ಅವರು ಆ ಅಂದಿರ್ತಾರೆ. ನಮ್ಮ ಮನೆಯಲ್ಲಿ ಯಾವಾಗ್ಲೂ ಬಹಳ ABCD ಜಾಸ್ತಿ ಓಡ್ತಾ ಇರ್ತಾರೆ. ಇವರು ಎ ಅಂದ್ರೆ ಇಬ್ರು ಬಿ ಅಂತ, ಇವರು ಪಿ ಅಂದ್ರೆ ಅವ್ರು ಕ್ಯೂ ಅಂತ. ಆ ರೀತಿ ಜನರು ಸಮಾಜದಲ್ಲಿ ಇರೋದ್ರಿಂದ ಬಿ ವೈಸ್, ಜ್ಞಾನವಾಗಿ ನಡ್ಕೋ, ಜ್ಞಾನವಾಗಿ ಮಾತನಾಡು, ಫ್ರೆಂಡ್ಸ್ ಜೊತೆ ಜ್ಞಾನವಾಗಿ ಮಾತನಾಡು. ನೀನು ಅವಾಗ ಯಾರು ಯಾವ್ದು ಉತ್ತರ ಕೊಡ್ಬೇಕಂತ ತಿಳ್ಕೊಳ್ತೀಯ, ದೇವ್ರೆ ಜ್ಞಾನ ಕೊಟ್ಬಿಡ್ತಾನೆ. ಏನು ಅದಕ್ಕೆ ಪ್ರಾರ್ಥನೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ, ನನಗೆ ಜ್ಞಾನ ಕೊಡಿ ಸ್ವಾಮಿ ಅಂತ. ಮಾತು ಸ್ವಲ್ಪ ಕಡಿಮೆ ಮಾಡಿದ್ರೆ ಜ್ಞಾನ ಆಟೋಮೆಟಿಕ್ ಆಗಿರುತ್ತೆ. ಮಾತು ಜಾಸ್ತಿ ಇದ್ರೆ ಅಜ್ಞಾನ ಜಾಸ್ತಿ ಬಂದಿರುತ್ತೆ. ಅವಾಗ ಯಾರು ಒಳ್ಳೆಯವರು ಯಾರು ಕೆಟ್ಟವರು ಗೊತ್ತಾಗೋದಿಲ್ಲ. ಕರ್ತನ ಕೃಪೆಯಿಂದ, ದೇವರ ಸಹಾಯದಿಂದ ನನ್ನ ಮಾತು ಬಹಳ ಕಡಿಮೆ, ಮಾತು ಬಹಳ ಕಡಿಮೆ ಮಾತಾಡ್ತೇನೆ. ಯಾರೇ ಆಗಿರಲಿ ಮಾತು ಬಹಳ ಕಡಿಮೆ ಮಾತಾಡ್ತೇನೆ. ಯಾಕೆ ಮಾತಾಡ್ತೀನಿ ಅಂದ್ರೆ, ನಾನು ಹೆಚ್ಚು ಹೆಚ್ಚು ಜಾಸ್ತಿ ಮಾತನಾಡಿದಷ್ಟು ಅವಿವೇಕಿ ಆಗ್ತೀನಿ. ಎಷ್ಟು ಮಾತು ಎಷ್ಟು ಬೇಕೋ ಅಷ್ಟನ್ನು ಮಾತ್ರ ಮಾತನಾಡಿದ್ರೆ ಜ್ಞಾನಿ ಆಗ್ತೀನಿ. ಎಷ್ಟು ಬೇಕೋ ಅಷ್ಟೇ ಮಾತನಾಡ, ಎಷ್ಟು ಮಾತನಾಡಬೇಕೋ, ಎಷ್ಟು ಮಾತಾಡಬೇಕೋ, ಏನನ್ನು ಮಾತನಾಡಬೇಕೋ, ಹೇಗೆ ಮಾತಾಡಬೇಕೋ
ನೀನ್ ಅಷ್ಟು ಮಾತಾಡು, ಅವಾಗ ನಿನಗೆ ಗೊತ್ತಾಗುತ್ತೆ ಯಾರು ಕಳ್ಳರು, ಯಾರು ನಿನ್ನ ಹತ್ರ ಏನ್ ಮಾತಾಡ್ತಿದ್ದಾರೆ, ಇವ್ರು ಮಾತಾಡ್ತಾರದು ಸರಿನಾ ಸರಿ ಇಲ್ವಾ, ನಾನು ಇವ್ರ ಹತ್ರ ಈ ವಿಷಯ ಹಂಚ್ಕೊಳ್ಬೋದಾ ಹಂಚ್ಕೊಳ್ಬಾರ್ದಾ, ಈ ವಿಷಯ ಹೇಳ್ಬೇಕಾ ಹೇಳ್ಬಾರ್ದಾ, ಈ ಸಂಗತಿ ನೀವ್ರ ಹತ್ರ ಹೇಳ್ಬೇಕಾ ಹೇಳ್ಬಾರ್ದಾ ಅಂತ ದೇವರೇ ಜ್ಞಾನ ಕೊಟ್ಬಿಡ್ತಾರೆ. ನಿನ್ ಹೃದಯದಲ್ಲಿ ಗೊತ್ತಾಗ್ಬಿಡುತ್ತೆ. ಮಾತಾಡ್ತಾ ಮಾತಾಡ್ತಾ ಈಗ ದೇವರ ಹತ್ರ ಹೇಳ್ತಾರೆ ಇವ್ರಿಗೆ ಈ ವಿಷಯ ಹೇಳ್ಬೇಡ. ಅದೇ ವಾಕ್ಯದ ಅರ್ಥ. ಯಾರ್ಯಾರಿಗೆ ಏನೇನು ಯಾವ ಉತ್ತರ ಕೊಡಬೇಕು, ನಾನೇನ್ ಮಾಡ್ತೀನಿ, ನಿನಗೆ ಜ್ಞಾನ ಬಂದ್ಬಿಡುತ್ತೆ. ಸೊ ಆದ್ದರಿಂದ ಜ್ಞಾನವಂತರಾಗಿ ಮಾತಾಡಿ, ಮಾತನ್ನ ಕಾಪಾಡಿಕೊಳ್ಳಿ. ಕೊನೆಯದಾಗಿ ಒಂದು ಮಾತು ಹೇಳ್ತೇನೆ, ಈ ಲೋಕದಲ್ಲಿ ಪರಲೋಕದಲ್ಲಿ ಎಲ್ಲಾ ಕಡೆಗಳಲ್ಲಿ ಗೆಲ್ಲುವಂಥದ್ದು ಸತ್ಯ ಮಾತ್ರ. ಆ ಸತ್ಯ ಅಂದ್ರೆ ಯೇಸು ಕ್ರಿಸ್ತನ್. ಯೇಸು ಕ್ರಿಸ್ತ ನಿನ್ನೊಳಗಡೆ ಬಂದಾಗ ಯಾವಾಗಲೂ ಸತ್ಯ ಇರಲಿ. ಯಾವುದೇ ಸಂದರ್ಭದಲ್ಲಿ ಸತ್ಯನೇ ಹೇಳೋ, ಸತ್ಯ ಯಾವತ್ತೂ ನಿನ್ನ ಬಿಡುಗಡೆ ಕೊಡುತ್ತೆ, ಜಯ ಕೊಡುತ್ತೆ. ಆದ್ದರಿಂದ ಪ್ರಿಯ ದೇವರ ಮಕ್ಕಳೇ, ನಿಮ್ಮ ಕಮ್ಯುನಿಕೇಶನ್ ಚೆನ್ನಾಗಿರಲಿ, ನಮ್ಮ ಕಮ್ಯುನಿಕೇಶನ್ ಚೆನ್ನಾಗಿರಲಿ. ಜನರ ಜೊತೆ ಕಮ್ಯುನಿಕೇಶನ್, ದೇವರ ಜೊತೆ ಕಮ್ಯುನಿಕೇಶನ್, ನಿನ್ನ ನೆರೆಮನೆಯವರ ಜೊತೆ ಕಮ್ಯುನಿಕೇಶನ್, ನಿನ್ನ ಫ್ರೆಂಡ್ಸ್ ಜೊತೆ ಕಮ್ಯುನಿಕೇಶನ್, ನಿನ್ನ ಗಂಡನ ಜೊತೆ ಕಮ್ಯುನಿಕೇಶನ್, ನಿನ್ನ ಹೆಂಡತಿ ಜೊತೆ, ನಿನ್ನ ಮಕ್ಕಳ ಜೊತೆ, ನಿನ್ನ ತಂದೆ ತಾಯಿಗಳ ಜೊತೆ ಕಮ್ಯುನಿಕೇಶನ್ ಸರಿಯಾಗಿರಲಿ. ಯಾವಾಗ ಅದು ಸರಿಯಾಗಿರುತ್ತೋ ನೀನು ಹರ್ಷಭರಿತವಾಗಿ ಆನಂದಕರವಾದ ಜೀವಿತವನ್ನು ಜೀವಿಸ್ತೀಯ, ಸಮೃದ್ಧಿಕರವಾದ ಜೀವಿತವನ್ನು ಜೀವಿಸ್ತೀಯ, ಸಂತೋಷಕರವಾದ ಜೀವಿತವನ್ನು ಜೀವಿಸ್ತೀಯ. ಕರ್ತನನ್ನೆಲ್ಲರೂ ಆಶೀರ್ವದಿಸಲಿ. ಈ ವಾಕ್ಯದ ಮೂಲಕ ದೇವನಿಗೆ ಜ್ಞಾನವನ್ನು ವಿವೇಕವನ್ನು ಕೊಟ್ಟು ದೇವರು ಯಾರಿಂದ ಯಾವಕ್ಕೆ ಕಮ್ಯುನಿಕೇಟ್ ಇಟ್ಕೊಳ್ಬೇಕು, ಹೇಗೆ ಜೀವಿಸಬೇಕು ಅನ್ನುವಂತ ಆ ಪರಮ ಜ್ಞಾನವನ್ನು ಅನುಗ್ರಹಿಸಲಿ ಅಂತ ದೇವರ ಹತ್ರ ಆಶಿಸ್ತಾ, ನಿಮ್ಮೆಲ್ಲರನ್ನು ಈ ವಾಕ್ಯದ ಮೂಲಕ ನಿಮಗೆ ಆಶೀರ್ವಾದವು ಜೀವವು ಕೃಪೆಯು ಉಂಟಾಗಲಿ ಎಂಬುದಾಗಿ ಬಯಸ್ತಾ ನಾನು ಈ ಪ್ರಸಂಗವನ್ನು ಮುಗಿಸುತ್ತೇನೆ. ಗಾಡ್ ಬ್ಲೆಸ್ ಯು. ನಾವೆಲ್ಲರೂ ಈ ಸಂದರ್ಭದಲ್ಲಿ ತಿಳ್ಕೊಳ್ಳೋಣ.